ज्ञान सर, आंसर, वेरी गुड। सो हियर द क्वेश्चंस आर हियर, हियर वी हैव द फर्स्ट क्वेश्चन इटसेल्फ, व्हाई डज द पोएट कॉल हिज ग्रैंडमदर अ जीनियस। द पोएट कॉल हिज ग्रैंड मदर जीनियस बिकॉज शी कुड क्लाइम ट्री। ओके, दिस लीलावती फॉर दिस क्वेश्चन आई विल गिव यू वन मार्क। But the male in the order, answer the following questions in 2-3 sentences each. Are you able to answer in 2-3 sentences? Yes, sir. You know, elaborate more. Yes, sir. Yes, sir. The poet calls his grandmother a genius because what? At an age when she wants to rest and relax, thus spent her time climbing all kinds of trees. Okay, the poet calls his grandmother a genius because she could climb trees very quickly, spreading or high. Okay, and one more question, what is the phrase used to mean very quickly? What is the phrase used to mean very quickly? In a trice. Very good. And who do you call a genius? Genius means? Grandmother. Medhavi. Here in the poem, grandmother is a genius. What is the meaning of the word genius? Yeah? A gifted person. A gifted person, very good. Or we can say a person with extraordinary talent. A person with extraordinary talent. And maybe genius, they are not born genius. If they are born genius, we can call them gifted. Okay. And some are made genius. With their effort, they will become genius. Antavrigi now in Pandra, we can't call them gifted. Okay. Just we can simply call them genius. Okay. And one more thing, all geniuses are not born. Okay. Not born genius. Some are made genius, means they have to make yourself genius. Okay. Very good question. Next question, Indri. At what age did the grandma learn to climb a tree? Who taught her? Very simple question. Even at the age of 6, grandma learned to climb a tree. At the age of 6, her loving brother taught her. Okay, her loving brother taught her climbing trees at the age of 6. Very good. The speaker in the poem does not call his granny a granny childish. What else was she according to him? Who does, why does he consider her to be so? ಮೇಲೆ ಒಂದೇ ಪ್ರಶ್ನೆನ ಇದು, ಆದ್ರೆ ಪ್ರಶ್ನೆಯನ್ನ ಕೇಳುವ ರೀತಿ ಬದಲಾಗಿದೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್ ದ ಕ್ವೆಶ್ಚನ್ ಬಿಫೋರ್ ಯು ಗಿವ್ ಅನ್ ಆನ್ಸರ್. ಓಕೆ, ಯಾರು ಹೇಳ್ತಿರ್ಬೋದು? ಐ ಡೋಂಟ್ ವಾಂಟ್ ಅ ಕೆಯಾಸ್ ಹಿಯರ್. ಪ್ಲೀಸ್, ಯಾರು ಉತ್ತರ ಕೊಟ್ಟಿದಿರ್ಲ, ಗಿವ್ ದ ಅದರ್ಸ್ ಸಮ್ ಸ್ಪೇಸ್ ಟು ಆನ್ಸರ್. ಈಗಾಗಲೇ ಉತ್ತರ ಕೊಟ್ಟವರು ಬೇರೆಯವ್ರಿಗೆ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡ್ರಿ. ಓಕೆ, ಹೌ ಡು ಐ ನೋ ಹೂ ಯು ಆರ್? ವಿಜಯಲಕ್ಷ್ಮಿ ನಿಡಸೋಶಿ, ವೆರಿ ಗುಡ್, ಕಮ್ ಆನ್, ಗೋ ಅಹೆಡ್. ದ ಪೋಯೆಟ್ ಕಾಲ್ಸ್ ಹೀಸ್ ಗ್ರ್ಯಾಂಡ್ ಮದರ್ ಅ ಜೀನಿಯಸ್ ಈವನ್ ಅಟ್ ದ ಏಜ್ ಆಫ್ 62 ಹಿ ಕುಡ್ ಕ್ಲೈಂಬ್ ಎನಿ ಟ್ರೀಸ್ ಇನ್ ನೋ ಟೈಮ್. ದ ಪೋಯೆಟ್ ಸೇಸ್ ದಟ್ ಹಿ ಹ್ಯಾಡ್ ದಿಸ್ ಗಿಫ್ಟ್ right from her childhood. Do you have any breaks? They, okay, very good. Uttra correct ide Vijayalakshmi, but uttra odbekandre we need some pauses. Okay, allalli nilgade agbeku. The speaker doesn't call his grandmother childish, but enanta kirtane, but calls his grandmother genius. She was, according to him, she was a genius. Yake andre he anta balisidhi, he alla, she. Because she could climb trees, okay, spreading or high, very quickly, even at the age of 62. Okay. Next question 4. What did people tell the grandmother as the time went by? Okay, before we move on to answer this one, wait, let me speak. Before we move on to the answer, tell me the meaning of the phrase as the time went by. ಕಾಲ ಉರುಳಿದ ಹಾಗೆ. ಎಕ್ಸಾಕ್ಟ್,
ಕಾಲ ಉರುಳಿದಂತೆ ವರ್ಷಗಳು ಕಳೆದಂತೆ ಅಂತ ಅರ್ಥ ಓಕೆ ಆಸ್ ಇಯರ್ಸ್ ಅಂತಾನೂ ಬಳಸ್ತಾರೆ ಆಸ್ ಟೈಮ್ ಅಂತಾನೂ ಬಳಸ್ತಾರೆ ಓಕೆ ವೆರಿ ಗುಡ್ ಸೊ ಆನ್ಸರ್ ಸ್ವಾತಿ People told grandma that she should stop climbing trees as she grew old. They stated that one should grow old gracefully. Yeah, the people advised her to stop climbing trees and live her old age gracefully. Simple agi navu tilkolona aa vakyagalanna hanga balasakke nam saadhya aagilila andre we can simply put it like this. Okay, hege grand the people The people yaravaru the family members neighbors and well wishers advised the grandmother to stop climbing trees as one grew old and told her to live her old age gracefully or respectfully okay very good answer next question number 5 do you find anything odd in the reply given by the grandma if so why do you think it is odd odd andre unusual not usual anta artha akeya ondu reply kuda odd agittu bhinnavagittu okay she was not usual swami henge helidru swami ge enantare swami ge ond prashne kelidru why don't you join the police when you are grown up aga avanu manasilla andre kuda he for the sake of politeness yes anta helidda ಆದ್ರೆ ಈಕೆ ಅಜ್ಜಿ ಹೆಂಗ ಆಕಿ ಒಳ್ಳೇದಕ್ಕನ ಹೇಳಿದ್ರು ಅವ್ರು ಅಡ್ವೈಸ್ ಆದ್ರೂ ಕೂಡ ಆಕೆ ರಿಪ್ಲೈ ಕೂಡ ಅನ್ಯೂಜುವಲ್ ಆಗಿತ್ತು ಎಸ್ ಇವತ್ತು ಯಾರು ಕೊಡ್ತೀರಿ ಇವಸಲ The odd in the grandma's reply was she said that she will grow disgracefully and she can do it better way usually the people wouldn't respond like this grandma she can ಅಂತ ಬಳಸಬಾರದು ಈಗ you have to answer in could okay She, her reply was odd because the people asked her to live gracefully, but she replied that in the reply, she would grow disgracefully. She will, I will, you have to use in reported, use the reported speech. She replied that she would grow disgracefully and she could do it better. Yenna better martaranta ke? She could continue to be disgraceful. She would continue to be disgraceful. ನೋಡ್ರಿ ಇಲ್ಲಿ ಒಂದು ವಾಕ್ಯ ಇದೆ ಐ ಕ್ಯಾನ್ ಡೂ ಇಟ್ ಬೆಟರ್ ಐ ಕ್ಯಾನ್ ಡೂ ಇಟ್ ಇಟ್ ಅಂದ್ರೆ ಯಾವ್ದು ಬೀಯಿಂಗ್ ಡಿಸ್ಗ್ರೇಸ್ಫುಲ್ ಅಪಮಾನಕರ ಅನ್ಕೊಳ್ತಿ ಇನ್ನಷ್ಟು ಕೆಟ್ಟ ಅಪಮಾನ ಮಾಡ ಅವಮಾನಕರವಾಗಿನೇ ಇರ್ತೀನಿ ನಾನು ಅವಮರ್ಯಾದೆಯಿಂದ ಇರ್ತೀನಿ ನೀವೇನಂತ ಅನ್ಕೊಳ್ತೀರಿ ಅನ್ಕೊಳ್ಳಿ ಓಕೆ ಯು ಮೇ ಥಿಂಕ್ ಆಸ್ ಯು ಲೈಕ್ ಬಟ್ ಐ ವಿಲ್ ಬಿ ವೆರಿ ವೆರಿ ಹ್ಯಾಪಿ ಇನ್ ದ ಟ್ರೀಸ್ So I will continue to disgrace, be disgraceful anta ake heltare. Okay, nimma uttara sari ide but reported speech ana neevu adanna illi employ maadbeku use maadbeku. Okay, that is the very important. Avaga grammar mele hidita barutte. Whenever reported speech kalisirod edakandra we have to answer in the proper manner. Okay, very good. So let's go for boys. Others feared that granny would fall from a tree one day. Or the other, did this happen? Or did something else happen? Boys, Ramesh Madhagowda, are you connected? Sir. Yeah, can you give the answer for the question? One day when you are family members. Yeah. Okay, Samay, the first in Madhagowda, you have to answer, did this happen? Hingaita. Others feared that granny would fall from a tree one day or the other. Did this happen? Hangaita? Yes, sir. No? Did she fall no, from sir. The tree terribly? No. No, sir. No, sir. No, sir. No, sir. Yeah. What do you want? Samrekha, sir. Thodikad. Hello sorry okay did sir, this happen anta kelidre the answer is no it didn't happen moduluge sr no question uttara bariyod henga nilkori yes baridra comma kodbeku matt adar mundina vakya baribek yes it happened anta baribek
But in this case, something like this didn't happen. Aglela. So adakku uttara iribeku. No. This did not happen. Anta baribeku. Hangadre matte enaitu? Samet. What happened? Did something else happen? Matte enadru aita bere? Granny were top. She climbed a tree and could not come down. CBSE. She was rescued with the grill. Difficulty. Oh. I don't have any idea. Amel Bakar. CDSC Combined Defense Service Exam. Degree mal irukku kanu. Science abusha irukku nodana. Amel Bakar ka. Okay, nodi hatten. Class mukha mele. Okay. ಫೋನ್ ಮಾಡಿ ಮಧ್ಯಾಹ್ನ ಬೇಕಾದ್ರೆ ನಾನು ನೋಡಿ ಹೇಳ್ತೀನಿ ಹೌ ಟು ಕಂಡಕ್ಟ್ ಹೆಂಗ್ ಮಾಡ್ಬೇಕಂತ. ಓಕೆ, ಯಾಕಂದ್ರೆ ಸೈನ್ಸ್ ಮಾಡಿದ್ರೆ ಎಲ್ಲಿ ಟಫ್ ಇರ್ತೈತಿ, ಕಂಬೈನ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮ್ ಟಫ್ ಇರೋದು. ಅದಕ್ಕೆ ನೋಡೋಣ ಏನ್ ಬೇಕು, ಯಾವ್ದು ಮಾಡ್ರೆ ಸರಿ ಆಗ್ತದೆ ಅಂತ. ಅದೇ CDS ಕಂಬೈನ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮ್ ಅಂತ ಇರ್ತೈತಿ. ನೀವು ಮಧ್ಯಾಹ್ನ 3 ಗಂಟೆಗೆ ಪೋಣಚ್ಚ ಅಂತ ನಿಂಗೆ ಹೇಳಿದ್ರೆ ನೋಡ್ತಾನೆ ಮೊಬೈಲ್ ನೋಡಿ ನಿಂಗೆ ಹೇಳ್ತೀನಿ. ಓಕೆ ಓಕೆ ಸಾರಿ ಹೇಳ್ರಿ ಮತ್ತೆ. ಸಮಥಿಂಗ್ ಎಲ್ಸ್ ಏನೋ ಆಯ್ತು ಅಂತ ಹೇಳಿದ್ವಿ ನಾವು. ಓಕೆ, ಏನ್ ಆಯ್ತು ಹಾಗಾದ್ರೆ? ಘಟಿಕಣ್ಣ ಅವ್ರು, ವಿಜಯಲಕ್ಷ್ಮಿ. One day when the others were in town, she climbed a tree and could not come down. She was rescued with great difficulty. ಓಕೆ, ಅದು ನೀನು ಹೇಳಿಲ್ಲ. ಓಕೆ ಫೈನ್, ವೆರಿ ಗುಡ್. ಸೊ ದ ಫಸ್ಟ್ ಆರ್ ಸಿ, ಇಟ್ ವಾಸ್ ಪಿಯರ್ಡ್ ಬೈ ಆಲ್ ದಟ್ ಒನ್ ಡೇ ಶಿ ವುಡ್ ಹ್ಯಾವ್ ಅ ಟೆರಿಬಲ್ ಫಾಲ್. ಔಟ್ಕಮ್ ವಾಸ್ ಡಿಫರೆಂಟ್. What, who is the she? Very easy question. Grandma. She is the grandmother. Okay, very good. ಬಹಳ ಅದನ್ನ ಹೇಳೋದು ಬೇಡ, ಗ್ರ್ಯಾಂಡ್ ಮದರ್ ಅಂತ ಬರಿಬೇಕು. ಶಿ ಇಸ್ ದ ಗ್ರ್ಯಾಂಡ್ ಮದರ್ ಅಥವಾ ಗ್ರ್ಯಾಂಡ್ ಮದರ್ ಇಸ್ ದ ಶಿ ಅಂತ ಬರೀದಿ. ಓಕೆ, ವೈ ಡಿಡ್ ದ ಪೀಪಲ್ ಫೀಲ್ ದಟ್ ಶಿ ವುಡ್ ಹ್ಯಾವ್ ಅ ಫಾಲ್? ಯಾಕೆ ಅನ್ಕೊಂಡ್ರು ಕಾವೇರಿ? ಎಸ್, because the grandma was a old person, so people feel that she would have a fall. Okay, so grandma was old, so the people felt anta baribeku. So the people felt that she would have a fall. Okay, question enide past tense alli gaiti did aitilla. Okay, adakkagi felt agutte. Next, what happened instead? Yes, any question, any problem? She would have a fall, but the medical tree. Okay. People feared that she would have a terrible fall. ಯಾಕೆ ಅಂತ ಕೇಳ್ತಾರೆ, ಯಾಕೆ ಅಂಜಿದ್ರು? ಬಿಕಾಸ್ ಶಿ ವಾಸ್ ಓಲ್ಡ್, ಅಷ್ಟೇ ಉತ್ತರ. ಸರಿಯಾದ ಉತ್ತರ ಏನು? ಬಿಕಾಸ್ ಶಿ ವಾಸ್ ಓಲ್ಡ್, ದಟ್ಸ್ ಎನಫ್. ಸರ್, ಥರ್ಡ್ ಕ್ವಶನ್ ಸಿ, ವಾಟ್ ಹ್ಯಾಪನ್ ಇನ್ಸ್ಟೆಡ್? ಮತ್ತೇನಾಯ್ತು? ಆಗಲೇ ಹೇಳಿದ್ರಲ್ಲ ಉತ್ತರ, ಅದೇ ಉತ್ತರ ಇದು. ವಾಟ್ ಹ್ಯಾಪನ್? ಬಾಯ್ಸ್, ಸಂದೇಶ್. ಸರಿ, ನಾ ಹೇಳ್ತೇನ್ರಿ. ಯಾ, ಕ್ಯಾನ್ ಐ ಗೋ ಫಾರ್ ಅದರ್ಸ್? ಓಕೆ, ಯಾರ್ಯಾರು ಇದ್ರೆ ಗೊತ್ತಾಗೋದಿಲ್ಲ ಇಲ್ಲಿ. ನೇತ್ರಾ, ಅಶ್ವಿನ್, ಕಾವೇರಿ. ಬಾಯ್ಸ್ ಇಲ್ಲಿ ಕಾಣ್ತಾನೆ ಇಲ್ಲಿ. ವಿಮಲಾ ಯಾರು? ಮಂಜುನಾಥ್, ಏ ಶಿವಾನಂದ್ ಯಾದವಾಡ, ಶಿವಾನಂದ್ ಯಾದವಾಡ್, ಶಿವಾನಂದ್ ಮುಗ್ಲಿ, ರುದ್ರಗೌಡ. ಹ್ಯಾವ್ ಅ ಫಾಲ್. ಹಾ, ಓಕೆ. ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ, ಬಾಯ್ ಉತ್ತರ ಕೊಡ್ರು. ಟೈಮ್ ವೇಸ್ಟ್ ಮಾಡ್ಬೇಡ ಅಂತ ಹೇಳ್ತಾರೆ. ಐ ಡಿಡ್ ನಾಟ್ ಹಿಯರ್ ಯು, ಬಟ್ ಯುವರ್ ಆನ್ಸರ್ ವಾಸ್ ಸಮಥಿಂಗ್ ಲೈಕ್ ದಿಸ್. ವಾಟ್ ಹ್ಯಾಪನ್ ಇನ್ಸ್ಟೆಡ್? ಇನ್ಸ್ಟೆಡ್ ವೆನ್ ಆಲ್ ವರ್ ಇನ್ ಟೌನ್ ಶಿ ಕ್ಲೈಂಬ್ಡ್ ಅ ಟ್ರೀ ಅಂಡ್ ಕುಡ್ ನಾಟ್ ಕಮ್ ಡೌನ್, ಅಷ್ಟೇ ಸಾಕು. ಕ್ವಶನ್ ನಂಬರ್ 6 ಆ, ಕ್ವಶನ್ ನಂಬರ್ 5 ಡ್ಯಾಶ್. ಐ ವಿಲ್ ಡೂ ಇಟ್ ವೆಲ್, ಐ ವಿಲ್ ಗ್ರೋ ಡಿಸ್ಗ್ರೇಸ್ಫುಲಿ, ಐ ಕ್ಯಾನ್ ಡೂ ಇಟ್ ಬೆಟರ್. Well, I will, no, well, and thashta shuru agbaka hai tadu. Well, I'll grow disgracefully, I can do it better.
Who is the I? Grandma. Don't shout. It was grandmother. Okay, the poet's grandmother. Anta bariri. Okay, when did the speaker say these words? Yavaga ee matana helidlu. When did the speaker say these words? People ask. You should be gone about this time. She feels so. Discipline and everything. There is discipline in everything. You have to be self-disciplined. Okay. We have to be self-disciplined. Let the other speak. That is the quality that makes you gentle and more gentle. Listen more, talk less. Listen more, talk less. Okay. When you are correct, you don't need to prove it to the world. You correct the jagati torsa bekantan yenilla. Adru nanu helbekano irthati vidyarthi olaga. Adru illi online limitation anna tilkolri. Please understand it. Okay. If I had two devices, I would have called you by name. Okay. Correct uttara kotidiri. When the others advised her to stop climbing trees and leave disgracefully, Granny said so. Okay. What was her reply anta kelidare? Her reply mele kotidare. Enanta helthalakke? Well, she would grow disgracefully and she could do it better. Okay. Question number 8. My grandmother was a genius. Whose grandmother was a genius? Ruskin Bond's grandmother was genius. Poet's grandmother was genius. The poet's grandmother was genius. Okay, Ruskin Bond's grandmother was genius. You have to write the poet's. This is Nijwada Ruskin Bond's grandmother. Nijwada Ajji Allah. Hang Vandu, Vandu Sandarbha, Yallu Nodi Dhanna, Oru Thamma. Hardly ilsidaranga artha aita. It is not really his grandmother. Okay, the poet's grandmother anta baribeka, not Ruskin Bonds. Okay, next, what does genius mean in the context? Why did he call her a genius? Igagle charcha agitada prashne. Okay, yake genius anta Beda, what does genius mean in the context? Genius andre enu? A gifted person. Name a tree, kind of tree, swift tree, seven at a tree. Yes, exactly. Hildre? Okay, fine. Genius mean? A person with extraordinary talent. Okay. A person with extraordinary talent or a gifted person is called a genius. So I feel that you do not have any problems in the first three stanzas. Do you have any? No, sir. If you don't have any questions, any doubts, then I will ask the last question. I had asked you yesterday to list some examples for double negatives. Okay. Have you done that? Yes, sir. Okay. Do not rush to answer. Okay, please. Give me an example of double negative. Okay, come on. Sandesh. I did not see nothing. Yeah, I did not see nothing means I saw something. I did not see nothing means I saw something. I did not see nothing. I have seen something. Okay. Very good. Next one. Sameer. Sir, nah hai tanri. Sir, nah hai. Hari. Neha, can you give one example? Sir, nah hai tanri.
Yep, go ahead. She never goes with nobody. She never goes with nobody. It means she never goes with nobody. Means what is the meaning? She goes with somebody. Yaar jothege hogta obbakke anta hogangilla anta. She goes with one minute. Let me clarify. She never goes with any nobody means she always goes with somebody. Hodre yaar jothegene hogtaal anta. Obble hogodilla. Yes. Pati helidala. Sari sari. Lakshmi Patil. Sir, na hai. Lakshmi Patil. Sari na hai tori. Yaro. Kirti ri. Yes, come on. Kirti Chinchewadi. Come on, go ahead. Nobody with any sins isn't going. Sorry, come again. Nobody with any sins isn't going. Nobody with any sense or teen. What is the spelling of that teen? S-E-N-S-E. S-E-N-S-E. Nobody with no, sorry, come again. Nobody with any sense isn't going. Okay. Nobody with any sense isn't going. Okay. Buddhi iddavar. Buddhi iddavar yaro. Nobody with any sense. Buddhi iddavar yaro. Hogada irangilla. ಬುದ್ಧಿದ್ದವ್ರು ಯಾರು ಹೋಗದೆ ಇರಂಗಿಲ್ಲ ಅಂದ್ರೆ ಬುದ್ಧಿದ್ದವ್ರು ಹೋಗ್ತಾರಂತ. ನೋ ಬಡಿ ವಿತ್ ಎನಿ ಸೆನ್ಸ್ ಇಸಂಟ್ ಗೋಯಿಂಗ್ ಮೀನ್ಸ್ ಸಂಬಡಿ ವಿತ್ ಸೆನ್ಸ್ ಪರ್ಸನ್ ವಿತ್ ಸೆನ್ಸ್ ಇಸ್ ಗೋಯಿಂಗ್ ಅಂತ. ಬುದ್ಧಿದ್ದವ್ರು ಹೋಗ್ತಾರ, ಬುದ್ಧಿ ಇಲ್ದವ್ರು ಹೋಗಂಗಿಲ್ಲ. ಬುದ್ಧಿ ಇಲ್ದವ್ರು ಹೋಗೋದಿಲ್ಲ ಅಂದ್ರೆ ಬುದ್ಧಿ ಇದ್ದವ್ರು ಹೋಗ್ತಾರೆ ಅಂತ ಅರ್ಥ. ಓಕೆ, ಎಸ್. ಒನ್ ಮೋರ್ ಎಕ್ಸಾಂಪಲ್ಸ್ ಫ್ರಮ್ ಬಾಯ್ಸ್ ಐ ವಾಂಟ್. ಲಕ್ಷ್ಮಿ, ಸಾರಿ ಖುಷಿ. She is absent, I think. Okay, next. Magdum. Lakshmi Magdum. Okay, Lakshmi Kurbar. Sorry. Lakshmi Kurbar. I can't find my keys nowhere. I can't find my keys nowhere. ಇದನ್ನ ಅರ್ಥ ಹೇಳೋಣ, ನಂಗೆ ಪಾಸಿಟಿವ್ ನಾಗ ಅರ್ಥ ಹೇಳು. ಐ ಕಾಂಟ್ ಫೈಂಡ್ ಮೈ ಕೀಸ್ ನೋವೇರ್. ಇಂಗ್ಲಿಷ್ ಒಳಗೆ ಏನಾಗುತ್ತೆ ಅದು? ಐ ಕಾಂಟ್ ಫೈಂಡ್ ಮೈ ಕೀಸ್ ನೋವೇರ್ ಮೀನ್ಸ್ ಐ ಕ್ಯಾನ್ ಫೈಂಡ್ ಮೈ ಕೀಸ್ ಸಮ್ವೇರ್. ನನ್ನ ಕೀಲಿಗಳು ಎಲ್ಲರೂ ಸಿಗ್ತಾವಂತ. ಐ ಕ್ಯಾನ್ ಫೈಂಡ್ ಮೈ ಕೀಸ್ ನೋವೇರ್. ಅದನ್ನ ಹೆಂಗ್ ಮಾಡೋದು? ಈಗ ನಾಟ್ಗಳನ್ನ ಎರಡು ತೆಗೆದ್ಬಿಟ್ರೆ ಮುಗಿದ ಹೋಯ್ತು. ಇಟ್ ವಿಲ್ ಬಿಕಮ್ ಪಾಸಿಟಿವ್. ಓಕೆ, ಎರಡು ನಾಟ್ಗಳನ್ನ ರಿಮೂವ್ ಮಾಡ್ಬೇಕು. Then it will become positive. Okay, then I thought you have got some idea. For example, ಪಾಠದಲ್ಲಿ ಬಹಳ ಚಂದ ಕೊಟ್ಟಿದ್ದಾರೆ ಅವ್ರ ಏನಂತ ಕೊಡ್ತಾರೆ, ಅವ್ರಿಗೆ ಎಷ್ಟು ಎಷ್ಟು ಸಜೆಷನ್ ಕೊಟ್ಟಿದ್ರು ಕೂಡ the mother, grandmother was not ready to give up for climbing trees because she was in love with trees. She was really so much passionate about trees. ಗಿಡಗಳ ಬಗ್ಗೆ ಎಷ್ಟು ವ್ಯಾಮೋಹ ಇತ್ತು ಅಂದ್ರೆ she had a passion for climbing trees. She had a fashion, I can say fashion, P-A-S-S-I-O-N, Vyamoha, Bidalaradanta on the Huchu, craze. She had a fashion for climbing trees. She was always happy in trees rather than in the lift. Okay, so she loved the trees genuinely and so she was not ready climbing and everyone had to agree. Ellaru opplebekaitu yakandre second stanza last line helutte. For in all the garden, please look at the line. For in all the garden, there wasn't a tree. She hadn't been up. Means, for in all the garden, there are so many trees. She had been up. All one time or another. She had been up. Gida eridru, all the trees. She had been up one time or another. Okay. ಅಲ್ಲಿರುವ ಪ್ರತಿಯೊಂದು ಗಿಡವನ್ನ ಏರಿದ್ರು. ಫಾರ್ ಇನ್ ಆಲ್ ದ ಗಾರ್ಡನ್, ನೋಡ್ರಿ ಲುಕ್ ಅಟ್ ದಿಸ್ ಒನ್.
for ಇಲ್ಲಿ for ಅನ್ನೋದು preposition ಅಲ್ಲ it is a conjunction here ನೋಡಿ ನಮ್ಮ ಮೇಲೆ ಅರ್ಥವನ್ನ ನೋಡ್ಕೊಳ್ಳೋಣ look at the previous line ಅಕ್ಕಿಗೆ ಅಡ್ವೈಸ್ ಮಾಡ್ತಾರೆ well ಆಗ ಅವರು ರಿಪ್ಲೈ ಏನ್ ಕೊಟ್ರು well I will grow disgracefully I can do it better ಆಕೆಯ ಮಾತಿಗೆ we had to agree ಒಪ್ಪಲೇಬೇಕಾಯ್ತು ಯಾಕಂದ್ರ for means because for means because please make a note over there okay for means because for is not a preposition here it is a conjunction to mean because okay because athwa for in all the garden there wasn't a tree she hadn't been up ಯಾಕೆಂದ್ರೆ ಆ ತೋಟದಲ್ಲಿ ಅವಳು ಹತ್ತಲಾರದ ಒಂದು ಗಿಡವೂ ಇರಲಿಲ್ಲ ಓಕೆ ಆಮೇಲೆ ನೋಡಿದೀವಿ ಶಿ ಹ್ಯಾಡ್ ಲರ್ನ್ಡ್ ದಿಸ್ ಕ್ಲೈಂಬಿಂಗ್ ಟ್ರೀಸ್ ಫ್ರಮ್ ಹರ್ ಬ್ರದರ್ ವೆನ್ ಶಿ ವಾಸ್ ಜಸ್ಟ್ 6 ಓಕೆ ಆದರೂ ಕೂಡ ಹೆದರಿಕೆ ಇತ್ತು ಒನ್ ಡೇ ಆರ್ ದ ಅದರ್ ಗ್ರ್ಯಾನಿ ವುಡ್ ಫಾಲ್ ಟೆರಿಬ್ಲಿ ಅವಳಿಗೆ ಬಿದ್ದು ಪೆಟ್ಟಾಗತ್ತೆ ಅಂತ ಅನ್ಕೊಂಡಿದ್ರು ಬಟ್ ದ ಔಟ್ಕಮ್ ವಾಸ್ ಡಿಫ್ರೆಂಟ್ ಆದ್ರೆ ಅದದ್ದೇ ಬೇರೆ ಏನಾಯ್ತು When all the family members went to town, she was alone at home and she climbed a tree. ಒಬ್ಬಳೇ ಇದ್ಲು ಗಿಡ ಏರಿದ್ಲು ಬಟ್ ಶಿ ವಾಸ್ ನಾಟ್ ಏಬಲ್ ಟು ಕಮ್ ಡೌನ್ ಕ್ಲೈಮ್ ಡೌನ್ ಶಿ ಕುಡ್ ನಾಟ್ ಕಮ್ ಡೌನ್ ಗಿಡದಿಂದ ಇಳಿಲಿಕ್ಕೆ ಆಗ್ಲಿಲ್ಲ ಓಕೆ ಮುಂದೆ ಏನಾಗತ್ತೆ ನೋಡ್ರಿ ಆಫ್ಟರ್ ದ ರೆಸ್ಕ್ಯೂ ದ ಡಾಕ್ಟರ್ ಟುಕ್ ಗ್ರ್ಯಾನಿಸ್ ಟೆಂಪರೇಚರ್ ಅಂಡ್ ಸ್ಯಾಡ್ I strongly recommend a quiet week in bed. We sighed with relief and tucked her up well. Poor granny. For her, it was like a brief season in hell. Confined to her bedroom while every breeze whispered of summer and dancing leaves. But she had held her peace. Till she felt stronger. Then she sat up and said, I will lie here no longer. And she called for my father and told him undaunted that a house in a treetop was what she now wanted. My dad knew his duties, he said. That's all right. You will have what you want, dear. I will start work tonight. With my expert assistance, he soon finished the chore, made her a tree house with windows and a door. So Granny moved off, and now every day, I climb to her room with glasses and tray. She sits there in state and drinks sherry with me, of holding her right to reside in a tree. Okay, so nodi, in the picture here, we can see that granny is living in a tree house. Granny elli idala andra, they have made her tree house for her. Gidada melondu mane kattidara akigagi. Okay, alli idala iga, adanna nodana, hangadra nodidino, from the beginning of the poem, we have seen unusual something unusual about granny her habit of climbing trees was unusual okay ida hattode ond unusual la vayas admele and her reply was also unusual but mund en aitu nodri now ig enagala gida hattidala ellaru oorig hogidara akke ililikke aagta illa okay she was not able to come down After the rescue, the doctor took Granny's temperature and said, I strongly recommend a quiet week in bed. We sighed with relief and tucked her up well. And here they are, after the rescue, when the family members returned, they saw the helpless granny. ಅಸಹಾಯಕ ಅಜ್ಜಿಯನ್ನು ನೋಡ್ತಾರೆ ಅಂಡ್ ಏನಾದ್ರು ಮಾಡಿ ಇಳಿಸಬೇಕಲ್ಲ ಆಫ್ಟರ್ ದ ರೆಸ್ಕ್ಯೂ ದಟ್ ಇಸ್ ದ ವೈ ದ ವರ್ಡ್ ರೆಸ್ಕ್ಯೂ ರಕ್ಷಣಾ ಕಾರ್ಯ ರೆಸ್ಕ್ಯೂ ಆಕೆನ ಅಪಾಯದಿಂದ ಪಾರ್ ಮಾಡ್ತಾರೆ ಆಕೆನ ಇಳಿಸ್ಕೊಳ್ತಾರೆ ಹೆಂಗೋ ಮಾಡಿ ಆಫ್ಟರ್ ದ ರೆಸ್ಕ್ಯೂ ದ ಡಾಕ್ಟರ್
ಟುಕ್ ಗ್ರಾನೀಸ್ ಟೆಂಪರೇಚರ್. ನೋಡಿ ಇಷ್ಟು ವರ್ಷ ಎಲ್ಲ ಗಿಡ ಹದ್ದವಳು, ಇವತ್ತು ಗಿಡ ಇಳಿಲಿಕ್ಕೆ ಬರಲಿಲ್ಲ ಅಂದ್ರೆ ದ ಫ್ಯಾಮಿಲಿ ಮೆಂಬರ್ಸ್ ವರ್ ಅಫ್ರೇಡ್ ಆಫ್ ಅವರ್ ಹೆಲ್ತ್. ಓ ಸಮಥಿಂಗ್ ಮಸ್ಟ್ ಹ್ಯಾವ್ ಹ್ಯಾಪನ್ ಟು ಮೈ ಗ್ರಾನಿ, ಅಜ್ಜಿಗೆ ಏನೋ ಆಗಿರ್ಬೇಕು, ಅದಕ್ಕಾಗಿ ಇಳಿಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ಕೊಳ್ತಾರೆ. ಸೊ ದೇ ಕಾಲ್ಡ್ ಫಾರ್ ಅ ಡಾಕ್ಟರ್ ಅಂಡ್ ದ ಡಾಕ್ಟರ್ ಕೇಮ್ ಅಂಡ್ ಟುಕ್ ಗ್ರಾನಿಸ್ ಟೆಂಪರೇಚರ್. ಟೆಂಪರೇಚರ್ ಮೀನ್ಸ್ ಜ್ವರ ಚೆಕ್ ಮಾಡ್ತಾರೆ. ಮೈ ದೇಹ ತಾಪಮಾನ ಉಷ್ಣತೆಯನ್ನು ಚೆಕ್ ಮಾಡ್ತಾರೆ. ಅಂದ್ರೆ ಅರ್ಥ ಡಾಕ್ಟರ್ ಟುಕ್ ಗ್ರಾನೀಸ್ ಟೆಂಪರೇಚರ್ ಮೀನ್ಸ್ ದ ಡಾಕ್ಟರ್ ಎಕ್ಸಾಮಿನ್ಡ್ ಗ್ರಾನಿ, ಅಜ್ಜಿಯನ್ನ ಪರೀಕ್ಷೆ ಮಾಡ್ತಾರೆ. ಅಂಡ್ ಸ್ಯಾಡ್ ಡಾಕ್ಟರ್ ಹೇಳ್ತಾರೆ, ಐ ಸ್ಟ್ರಾಂಗ್ಲಿ ರೆಕಮೆಂಡ್ ಅ ಕ್ವೈಟ್ ವೀಕ್ ಇನ್ ಬೆಡ್. ಅಂಡ್ ಹೂ ಇಸ್ ದ ಐ? ಐ ರೆಫರ್ ಟು ದ ಡಾಕ್ಟರ್. ಡಾಕ್ಟರ್ ಹೇಳ್ತಾರೆ, ಐ ಸ್ಟ್ರಾಂಗ್ಲಿ ರೆಕಮೆಂಡ್ ಅ ಕ್ವೈಟ್ ವೀಕ್ ಇನ್ ಬೆಡ್. ಒಂದು ಇಡೀ ವಾರ ಹಾಸಿಯಾಗಿರ್ಬೇಕು ಅಜ್ಜಿ ನೀನು. ಐ ಸ್ಟ್ರಾಂಗ್ಲಿ ರೆಕಮೆಂಡ್ ಯು ಮಸ್ಟ್ ಬಿ ಅಟ್ ಬೆಡ್. ಓಕೆ, ಹಾಸಿಗೆ ಬಿಟ್ಟು ಹೊರಗೆ ಹೋಗಂಗಿಲ್ಲ, ಗಿಡ ಹೋಗ್ತೀನಿ ಹೊರಗೆ ತಿರುಗಾಡಕ್ ಹೋಗಂಗಿಲ್ಲ ಅಂದ್ರೆ ಶಿ ವಾಸ್ ವೀಕ್ ಐ ಥಿಂಕ್. ಓಕೆ, ಅವಳು ಸ್ವಲ್ಪ ವೀಕ್ ಆಗಿದ್ರು, ಅದಕ್ಕೆ ಡಾಕ್ಟರ್ ಏನನ್ನ ಅಡ್ವೈಸ್ ಮಾಡ್ತಾರೆ, ದ ಡಾಕ್ಟರ್ ರೆಕಮೆಂಡೆಡ್ ಅ ಕ್ವೈಟ್ ವೀಕ್ ಇನ್ ಬೆಡ್, ಸುಮ್ಮನೆ ಶಾಂತವಾಗಿ ಒಂದು ವಾರ ಎಲ್ಲಿರ್ಬೇಕು, ಹಾಸಿಗೆಲ್ಲೇ ಇರ್ಬೇಕು ಅಂತ ಹೇಳ್ತಾರೆ. ಆಗ ಇವ್ರಿಗಂತೂ ಬಹಳ ಅಂಜಿಕ್ ಬಂದಿತ್ತು, ಯಾಕಂದ್ರೆ ದ ಫ್ಯಾಮಿಲಿ ಮೆಂಬರ್ಸ್ ವರ್ ರಿಯಲಿ ಇನ್ ಫಿಯರ್ ಬಿಕಾಸ್ ದೇ ಥಾಟ್ ಸಮಥಿಂಗ್ ಇಸ್ ರಾಂಗ್ ವಿತ್ ಗ್ರಾನಿ. ಆದ್ರೆ ಡಾಕ್ಟರ್ ಏನ್ ಹೇಳಿದ್ರು, ಒಂದು ವಾರ ಆರಾಮ ಇದ್ರೆ ಸಾಕು, ಒಂದು ವಾರ ರೆಸ್ಟ್ ಮಾಡ್ಲಿ, ಶಿ ವಿಲ್ ಬಿ ಫೈನ್ ಅಂತ ಹೇಳಿದ್ರು. ಓಕೆ, ಆಫ್ ಒನ್ ವೀಕ್ ರೆಸ್ಟ್ ಇಸ್ ಎನಫ್ ಅಂಡ್ ಶಿ ವಿಲ್ ಬಿ ಫೈನ್ ದ ಡಾಕ್ಟರ್ ಟೋಲ್ಡ್. ಅದಕ್ಕಾಗಿ ಇವರಿಗೆ ಏನಿಸ್ತು, ವಿ ಸೈಡ್ ವಿತ್ ರಿಲೀಫ್. ವಿ ಸೈಡ್, ವಿ ಮೀನ್ಸ್ ದ ಪೊಯೆಟ್ ಅಂಡ್ ದ ಫ್ಯಾಮಿಲಿ. ದ ಪೊಯೆಟ್ ಅಂಡ್ ದ ಫ್ಯಾಮಿಲಿ ಮೆಂಬರ್ ಸೈಡ್ ವಿತ್ ರಿಲೀಫ್. ವಾಟ್ ಡು ಯು ಮೀನ್ ಬೈ ಸೈ? ವೈ ಡು ಯು ಥಿಂಕ್ ದೇ ಸೈಡ್ ವಿತ್ ರಿಲೀಫ್? ಯಾಕೆ ಅವರು ನೆಟ್ಟುಸಿರು ಬಿಟ್ಟಿರ್ಬಹುದು? ವೈ ಡು ಯು ಥಿಂಕ್ ದೇ ಸೈಡ್ ವಿತ್ ರಿಲೀಫ್? ಸ್ನೇಹ, ವಾಟ್ ಈಸ್ ಯುವರ್ ಆನ್ಸರ್? ವೈ ಡು ಯು ಥಿಂಕ್ ದ ಫ್ಯಾಮಿಲಿ ಮೆಂಬರ್ ಸೈಡ್ ವಿತ್ ರಿಲೀಫ್? ಬಿಕಾಸ್ ಶಿ ಅಕ್ಕಿ ಗಿಡ ಹತ್ತಂಗಿಲ್ಲ ಅಂತೀರಿ. ನೋ, ಹಂಗಲ್ಲ ನೋಡಿ. ಓಕೆ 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 ನೋಡಿ, ಬರೀ ಲೈನ್ ಅಲ್ಲಿ ಇರುವಂತ ಪ್ರಶ್ನೆಗಳು ಮಾತ್ರ ಬರಂಗಿಲ್ಲ ಪರೀಕ್ಷೆ ಒಳಗ. ಹೌ ಕ್ಯಾನ್ ಯು ಸೇ ದಟ್ ದ ಫ್ಯಾಮಿಲಿ ಮೆಂಬರ್ಸ್ ವರ್ ಕನ್ಸರ್ನ್ಡ್ ಅಬೌಟ್ ಗ್ರಾನಿ, ಅಜ್ಜಿಯ ಬಗ್ಗೆ ತುಂಬಾ ಕಾಳಜಿ ಉಳ್ಳವರಾಗಿದ್ರು ಅಂತ ಹೆಂಗ್ ಹೇಳ್ತೀರಿ ಅಂದಾಗ ಇಲ್ಲಿ ಬರುತ್ತೆ ನೋಡ್ರಿ. ಆಕೆಯನ್ನ ರೆಸ್ಕ್ಯೂ ಮಾಡಿದ್ರು. ಓಕೆ, ಆಫ್ಟರ್ ರೆಸ್ಕ್ಯೂ ದ ಕಾಲ್ಡ್ ಫಾರ್ ಅ ಡಾಕ್ಟರ್ ಅಂಡ್ ದ ಡಾಕ್ಟರ್ ರೆಕಮೆಂಡೆಡ್ ಅ ವೀಕ್ ಆಫ್ ರೆಸ್ಟ್. ಓಕೆ, ಕ್ವೈಟ್ ವೀಕ್ ಇನ್ ಬೆಡ್ ಮೀನ್ಸ್ ಅ ವೀಕ್ ಆಫ್ ರೆಸ್ಟ್ ನ ಅಡ್ವೈಸ್ ಮಾಡಿದ್ರು. ದ ಫ್ಯಾಮಿಲಿ ಮೆಂಬರ್ ಸೈಡ್ ವಿತ್ ರಿಲೀಫ್, ಅವ್ರ ನಿಟ್ಟುಸಿರಿ ಯಾಕೆ ಬಿಟ್ರು ಅಂದ್ರೆ ಸಮಥಿಂಗ್ ಸೀರಿಯಸ್ ಡಿಡ್ ನಾಟ್ ಹ್ಯಾಪನ್. ಏನು ಗಂಭೀರ ಇಲ್ಲಪ್ಪ, ಸಾಕಪ್ಪ, ಒಂದು ವಾರ ಆರಾಮ್ ತಗೊಂಡಿಲ್ಲ ಅಂದ್ರೆ ಸಾಕು ಅಂತ ಡಾಕ್ಟರ್ ಹೇಳಿದಕ್ಕ ಸಮಾಧಾನ ಆಯ್ತದ. ಅಯ್ಯಪ್ಪ, ಅಜ್ಜಿಗೇನೋ ಆಗೈತೆ ಅಂತ ಹೆದರಿ ಬಿಟ್ಟಿದ್ರಂತ. ಗಿಡ ಇನ್ ಮುಂದೆ ಏರ್ತಾಳಲ್ಲ, ಆಮೇಲೆ ವಯಸ್ಸಾದ್ಮೇಲೆ ಬಿಡ್ಲೇಬೇಕು ಒಂದಿಲ್ಲ ಒಂದ್ ದಿವಸ. ಬಟ್ ಅವ್ರಿಗೇನು ಅಂಜಿಕಿತ್ತು, ಏನೋ ಅಜ್ಜಿಗೆ ಆಗಿರ್ಬೇಕು. ದೇ ಹ್ಯಾಡ್ ಥಾಟ್ ದಟ್ ಸಮಥಿಂಗ್ ಇಸ್ ರಾಂಗ್ ವಿತ್ ಗ್ರಾನಿ, ಬಟ್ ದ ಡಾಕ್ಟರ್ ಟೋಲ್ಡ್ ಒನ್ ವೀಕ್ ಆಫ್ ಬೆಡ್ ರೆಸ್ಟ್. ದ ಫ್ಯಾಮಿಲಿ ಮೆಂಬರ್ಸ್, ದ ಪೊಯೆಟ್ ಅಂಡ್ ಆಲ್, ದೇ ಸೈಡ್ ವಿತ್ ರಿಲೀಫ್, ನಿರಾಳವಾಗಿ ನಿಟ್ಟುಸಿರಿ ಬಿಟ್ರು. ಸಾಕಪ್ಪ, ಏನಾಗಿಲ್ಲ ಅಂದ್ರೆ ಚಲೋ ಆತು ಅಂತ ಹೇಳಿ ಮನುಷ್ಯ ನಿಟ್ಟುಸಿರು ಬಿಟ್ರು ಅಂತ. ಓಕೆ, ವಿ ಸೈಡ್ ವಿತ್ ರಿಲೀಫ್ ಅಂಡ್ ಟಕ್ಡ್ ಹರ್ ಅಪ್ ವೆಲ್, ಅಂಡರ್ಲೈನ್ ದ ಪ್ರೇಸಲ್ ವರ್ಬ್ ಟಕ್ ಅಪ್ ವೆಲ್. ನೋಡ್ರಿ, ಅಂಡರ್ಲೈನ್ ಮಾಡ್ಬೇಕು. ಟಕ್ ಅಪ್ ವೆಲ್ ಮೀನ್ಸ್ ಟೇಕ್ ಗುಡ್ ಕೇರ್ ಆಫ್. ಟೇಕ್ ಗುಡ್ ಕೇರ್ ಆಫ್, ಅಂಡರ್ಲೈನ್ ದ ಪ್ರೇಸಲ್ ವರ್ಬ್ ಟಕ್ ಅಪ್ ವೆಲ್. ಟಕ್ ಟಕ್ ಸಂಬಡಿ ವೆಲ್. ಸಾರಿ ಸಾರಿ ಸ್ವಾತಿ, ವಾಟ್ ಯು ವಾಂಟ್ ಟು ಸೇ? ಟಕ್ಡ್ ಹರ್ ಅಪ್ ವೆಲ್ ಅಂದ್ರೆ ಟ್ರೀಟ್ ವೆಲ್ ಅಂತ. ಎಕ್ಸಾಕ್ಟ್ಲಿ, ಟ್ರೀಟ್ ವೆಲ್. ಓಕೆ, ಟ್ರೀಟ್ ವೆಲ್, ಚೆನ್ನಾಗಿ ಆರೈಕೆ ಮಾಡು ಅಂತ. ಟ್ರೀಟ್ ವೆಲ್ ಅಂಡ್ ಅಥವಾ ಇನ್ನೊಂದು ಹೇಳ್ಬೋದು
took very good care, take very good care, tumba olle kaalgi madodu an helidala treat well anta andre idralla yen torusutte the family members and the poet were concerned, considerate towards granny, ajjiya bagge apara kaalji hondidru annadana torusutte intaha prashnegalu kuda bartave beyond the text. ಓಕೆ ಪಠ್ಯದ ಆತಿಗೆ ನೀವು ವಿಚಾರ ಮಾಡಿ ಬರಿಬೇಕಾಗತ್ತೆ. ಸೊ ಗೊತ್ತಾಯ್ತಲ್ಲ ಸ್ನೇಹ, ಇಸ್ ಇಟ್ ಕ್ಲಿಯರ್ ನೌ? ವಿ ಸೈಡ್ ವಿತ್ ರಿಲೀಫ್, ಯಾಕಂದ್ರೆ ಸಮಥಿಂಗ್ ಸೀರಿಯಸ್ ಡಿಡ್ ನಾಟ್ ಹ್ಯಾಪನ್ ವಿತ್ ಗ್ರಾನಿ, ಅಜ್ಜಿಗೆ ಏನು ಗಂಭೀರ ಕಾಯಿಲೆ ಆಗಿಲ್ಲಪ್ಪ ಅಷ್ಟೇ ಸಾಕು. ಓಕೆ, ದೇವರ್ ಹ್ಯಾಪಿ, ಸೊ ದೇ ಸೈಡ್ ವಿತ್ ರಿಲೀಫ್. ಸೊ ಹಾಗಾದ್ರೆ ಅಜ್ಜಿ ಕತೆ ಏನು? ನೌ ದ ಗ್ರಾನಿ ಈಸ್ ಜೈಲ್ಡ್, ಗ್ರಾನಿಗೆ ಜೈಲಲ್ಲಿ ಇಟ್ಟಂಗ ಆಗಿದೆ ಈಗ. ಅದಕ್ಕೆ ಕವಿ ಬರೀತಾರೆ, poor granny, for her it was like a brief season in hell, confined to her bedroom while every breeze whispered of summer and dancing leaves. Now eno doctor helidru family members were okay appa yen agilla anta ankonru, adre poor granny, papa ajji, poor granny showing sympathy. Poor does not mean badavulu allake, papa ಪಾಪ ಅಜ್ಜಿ, ಪಾಪ ನಾವು ಲೊಚ್ಚಗೂಡ್ ತಗೋತಿದ್ರಿ, ಪಾಪ ಹಿಂಗ ಆಗ್ಬಾರ್ದಾಗಿತ್ತು. ಪಾಪ ಅಜ್ಜಿ ಅಮ್ಮ ಆರಾಮಿದ್ರು, ಅಷ್ಟು ಚಂದ ಆಕೆ ಎಂಜಾಯ್ ಮಾಡ್ತಿದ್ಳು, ಪಾಪ ಮೂಲ್ಯಾಕ್ ಓದ್ತ ನೋಡಂತ, ಪಾಪ ಅಜ್ಜಿ ಹಾಸಿಗೆ ಹೇಳಿದ್ರು ನೋಡಂತ. ಹಿಂಗ ಕವಿ ಬರಿತಾನೆ, ಪುವರ್ ಗ್ರಾನಿ, ಫಾರ್ ಹರ್, ಆಕೆಗೆ, ಫಾರ್ ಅನ್ನೋದು ಪ್ರಪೋಸಿಷನ್ ಹಿಯರ್, ಫಾರ್ ಹರ್ ಇಟ್ ವಾಸ್ ಲೈಕ್ ಎ ಬ್ರೀಫ್ ಸೀಸನ್ ಇನ್ ಹರ್, brief season in hell. Do you know what is the figure of speech employed here? It was like a brief season in hell. Yes, come again. Similarly, alankara, simile, exactly. This simile, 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 upama, alankara. Okay, they have compared two things using the word like. ಲೈಕ್ ಅನ್ನೋ ಪದವನ್ನ ಬಳಸಿ ಕಂಪೇರ್ ಮಾಡಿದ್ದಾರೆ. ಹಂಗಾದ್ರೆ ಯಾವ್ಯಾವ್ದನ್ನ ಕಂಪೇರ್ ಮಾಡ ನೋಡ್ರಿ, ಇಟ್ ವಾಸ್ ಲೈಕ್ ಅ ಬ್ರೀಫ್ ಸೀಸನ್ ಇನ್ ಹೆಲ್. ಒಂದು ಕಡೆಗೆ ಇಟ್ಟಿದೆ, ಇನ್ನೊಂದು ಕಡೆಗೆ ಅ ಬ್ರೀಫ್ ಸೀಸನ್ ಇನ್ ಹೆಲ್. ಓಕೆ, ಅ ಬ್ರೀಫ್ ಸೀಸನ್ ಇನ್ ಹೆಲ್ ಮೀನ್ಸ್ ಅ ಬ್ರೀಫ್ ಸೀಸನ್ ಇನ್ ಹೆಲ್ ಮೀನ್ಸ್ ನರಕದಲ್ಲಿ ಒಂದಿಷ್ಟು ಕಾಲ. ಬ್ರೀಫ್ ಅಂದ್ರೆ ಒಂದ್ ವಾರ ನರಕದ ಹೋಗದ್ರೆ ಹೆಂಗಾಗೈತಿ, ಸಾಯುತಕ ನರಕಿದ್ರೆ ಬೇರೆ ಮಾತಾಡ್ರಿ, ಹೆಲ್ ಅಂದ್ರೆ ನರಕ, ನರಕದಾಗ ಒಂದ್ ನಾಲ್ಕು ದಿವಸ ಹೋಗದ್ರೆ ಹೆಂಗಾಗತ್ರಿ, ನಮ್ಮ ನಮ್ಮ ಪುರಾಣಗಳಲ್ಲಿ ನರಕ ಹೆಗೋದಿಲ್ಲ ನಿಮ್ಗೆ, ಅಚ್ಚ ಕೆಟ್ಟದ ಅಂತೇಳಿ, ಹೌದಾ? ಕಂಬಕ್ಕೆ ಕಟ್ಟಿ ಹಾಕಿ ಮುಳ್ಳಿನ ಒಂದ್ ಇದ್ರಲ್ಲಿ ಬಡಿದಿರ್ತಾರಂತ ಇಂಥವೆಲ್ಲ ಕೇಳಿದಿರಲ್ಲಿ, ಗರುಡ ಪುರಾಣದಲ್ಲಿ ಇಂಥವೆಲ್ಲ ವಿಶ್ಲೇಷಣೆ ಬರ್ತಾವ. ಹಂಗ ನರಕದಲ್ಲಿ ಇದ್ದಂಗೆ ಎಷ್ಟು ಕೆಟ್ಟ ಆಕತ್ಲ, ಹಂಗ ಆಕೆ ಒಂದು ವಾರದ ಬೆಡ್ರೂಮ್ ವಾಸ ನರಕಕ್ಕೆ ಸಮಾನವಾಗಿತ್ತು. ಅದು ನಿಜವಾಗಿ ನರಕ ಇರ್ಲಿಲ್ಲ, ಬಟ್ ಆಕೆಯ ಮನಸ್ಸಿಗೆ. ಅದಕ್ಕೆ ಕವಿ ಏನ್ ಹೇಳ್ತಾರೆ, ಪುವರ್ ಗ್ರಾನಿ, ಇಟ್ ವಾಸ್ ಲೈಕ್ ಅ ಬ್ರೀಫ್ ಸೀಸನ್ ಇನ್ ಹೆಲ್. ಇಟ್ ಅಂದ್ರೆ ಏನಿಲ್ಲಿ, ಇಟ್ ಮೀನ್ಸ್ ಹರ್ ಸ್ಟೇ ಇನ್ ದ ಬೆಡ್ರೂಮ್, ಹರ್ ಸ್ಟೇ ಇನ್ ದ ಬೆಡ್ರೂಮ್ ಇಸ್ ಕಂಪೇರ್ಡ್ ಟು ಅ ಬ್ರೀಫ್ ಸೀಸನ್ ಇನ್ ಹೆಲ್. ಸೀಸನ್ ಅಂದ್ರೆ ಋತು, ಒಂದು ಋತುವನ್ನ ನರಕದಲ್ಲಿ ಒಂದು ವರ್ಷ ನರಕದ ಕಳೆದಂಗ ಆತಕಿ, ಒಂದು ಒಂದು ಋತುಮಾನವನ್ನ ನರಕದಲ್ಲಿ ಕಳೆದಂಗ ಆಕೈತಿ ಒಂದು ವಾರಕ್ಕಂದ್ರೆ. ಯಾಕೆ ಹಂಗ ನರಕ ಅನಿಸ್ತ ಹೇಳ್ರಿ, ಕವಿ ಮುಂದೆ ಎಕ್ಸ್ಪ್ಲೈನ್ ಕೊಡ್ತಾರೆ. ಕನ್ಫೈನ್ ಟು ಹರ್ ಬೆಡ್ರೂಮ್ ವೈಲ್ ಎವ್ರಿ ಬ್ರೀಸ್ ವಿಸ್ಪರ್ಡ್ ಆಫ್ ಸಮರ್ ಅಂಡ್ ಡ್ಯಾನ್ಸಿಂಗ್ ಲೀವ್. ಸೊ ವೇರ್ ವೇರ್ ಹರ್ ಹ್ಯಾಪಿನೆಸ್ ಲೈ, ಅವಳ ಸಂತೋಷ ಎಲ್ಲ ಎಲ್ಲಿ ಅಡಗಿದೆ? Her happiness lies in the trees, ಗಿಡಗಳಲ್ಲಿ ಅಡಗಿದೆ. ಈಗ ಎಲ್ಲಿ ವೇರ್ ಇಸ್ ಸಿ ನೌ? ಶಿ ಇಸ್ ಇನ್ ಹರ್ ಬೆಡ್ರೂಮ್. ಮತ್ ನೋಡ್ರಿ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಬಹಳ ಕೇರ್ಫುಲ್ ಮಾಡ್ತಾರೆ, ಅಜ್ಜಿ ನೋ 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 ಯು ಶುಡ್ ನಾಟ್ ಕಮ್ ಡೌನ್, ಇನ್ ಕೆಳಗ್ ಬರಬಾರ್ದು ಹಸಿ ಬಿಟ್ಟು, ಅಲ್ಲೇ ಚಾ ತಂದು ಕೊಡ್ತಾರೆ, ಅಲ್ಲೇ ಊಟ ತಂದು ಕೊಡ್ತಾರೆ, ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ. ದೇ ಆರ್ ವೆರಿ ಕನ್ಸಿಡರೇಟ್, ಕನ್ಸರ್ನ್ಡ್ ಅಬೌಟ್ ಹರ್ ಗ್ರಾನಿ, ಅಂಡ್ ದೇ ಆರ್ ಟ್ರೀಟಿಂಗ್ ಹರ್ ವೆರಿ ವೆಲ್. ಆದ್ರೆ ಅಜ್ಜಿಗೆ ಬಹಳ ಕಷ್ಟ ಆಗ್ತಾ ಇದೆ ಮನಸ್ಸಿಗೆ. ಶಿ ವಾಸ್ ಫೀಲಿಂಗ್ ಲೈಕ್ ಇನ್ ಅ ಹೆಲ್. ಯಾಕಂತ ಬರೀತಾರೆ ಕವಿ, ಕನ್ಫೈನ್ ಟು ಹರ್ ಬೆಡ್ರೂಮ್, ಕನ್ಫೈನ್ ಟು ಹರ್ ಬೆಡ್ರೂಮ್, ಬೆಡ್ರೂಮ್ ನಲ್ಲಿ ಅವಳು ಸೀಮಿತಳಾಗಿದ್ದಾಳೆ. ವೈಲ್ ಎವ್ರಿ ಬ್ರೀಸ್, ಆದ್ರೆ ಈಕೆ ಬೆಡ್ರೂಮ್ ನಾಗ ಕುಂತಾಳ, ವೈಲ್ ಎವ್ರಿ ಬ್ರೀಸ್
ಹೊರಗಿಂದ ಬರುವಂತ ಗಾಳಿ ಇದೆಲ್ಲ ಕಿಟಕಿಯಾಗ ಬ್ರೀಸ್ಡ್ ತಂಗಾಳಿ ವಿಸ್ಪರ್ಡ್ ಆಫ್ ಸಮರ್ ಅಂಡ್ ಡ್ಯಾನ್ಸಿಂಗ್ ಹೊರಗಿಂದ ಬೀಸಿ ಬರುವ ಬ್ರೀಸ್ ತಂಗಾಳಿ ಆಕೆಯ ಕಿವಿಯಲ್ಲಿ ಹೇಳ್ತಾ ಇದೆ ವಿಸ್ಪರಿಂಗ್ ಯು ಆಲ್ರೆಡಿ ನೋ ದಿಸ್ ವರ್ಡ್ ವಿಸ್ಪರ್ ಮೀನ್ಸ್ ಅಜ್ಜಿ ನೀಲ್ ಕುಂತಿ ದೇರ್ ಈಸ್ ಸಮರ್ ಔಟ್ ಸೈಡ್ ದೇರ್ ಆರ್ ದ ಲೀವ್ಸ್ ಆರ್ ಡ್ಯಾನ್ಸಿಂಗ್ ಹೊರಗೆ ವಸಂತ ಕಾಲ ಬಂದಿದೆ ಸಮರ್ ಅಂದ್ರೆ ಬೇಸಿಗೆ ಬಂದಿದೆ ಡ್ಯಾನ್ಸಿಂಗ್ ಲೀವ್ ಯಾಕೆ ಸಮರ್ ಅಂದ್ರೆ ಸಂಭ್ರಮ ಅಂದ್ರೆ ದ ಪೊಯೆಟ್ ಲೀವ್ಸ್ ಇನ್ ಅ ವೆರಿ ಕೋಲ್ಡ್ ಏರಿಯಾ ತುಂಬಾ ತಂಪು ಪ್ರದೇಶದಲ್ಲಿ ಅವ್ರು ಇರ್ತಾರೆ ಅಲ್ಲಿ ಬೇಸಿಗೆಯಲ್ಲಿನ ಜಗತ್ತು ಅರಳತೈತಿ ಚಳಿಗಾಲದಲ್ಲಿ ಎಲ್ಲ ಏನಪ್ಪಾ ಅಂದ್ರೆ ದ ವರ್ಲ್ಡ್ ಇಸ್ ಫ್ರೋಜನ್ ದ ವರ್ಲ್ಡ್ ಇಸ್ ಫುಲ್ ಆಫ್ ಐಸ್ ಹೌದಾ ಜಗತ್ತೆಲ್ಲ ಬರೀ ಏನಪ್ಪಾ ಅಂದ್ರೆ ಚಳಿ ಹಿಮದಿಂದ ತುಂಬಿರ್ತೈತಿ ಮಳೆಗಾಲ ಸರಿ ಸರಿ ಬೇಸಿಗೆ ಒಳಗೆ ಮಾತ್ರ ಏನಾಗುತ್ತೆ ಗಿಡಗಳು ಅರಳ್ತವೆ ಗಿಡಗಳೆಲ್ಲ ಹಸಿರಿಂದ ತುಂಬ್ತವೆ ಅದಕ್ಕಾಗಿ ದಟ್ ಈಸ್ ದ ಟೈಮ್ ಆಫ್ ಸೆಲೆಬ್ರೇಷನ್ ಹೊರಗಡೆ ಬೇಸಿಗೆ ಬಂದಿದೆ ಅಂಡ್ ದ ಲೀವ್ಸ್ ಆರ್ ಡಾನ್ಸಿಂಗ್ ಗಿಡಗಳು ಹಸಿರಿನಿಂದ ಏನಪ್ಪಾ ಅಂದ್ರೆ ಕುಣಿತಾ ಇದಾವೆ ಅಂತದನ್ನ ಹಂಗ ಹೊರಗೈತೆ ಅಂತ ಬಂದ ಗಾಳಿ ಹಾಕಿ ಕಿವಿಯಾಗಿ ಹೇಳ್ತೈತಿ ಆಕೆಗೆ ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ ಈಗ ಈ ಕುಡ್ ನಾಟ್ ಸ್ಟೆಪ್ ಔಟ್ ಆಫ್ ಅವರ್ ಬೆಡ್ರೂಮ್ ಆಕೆ ಹೋಗ್ತಾರಂದ್ರು ಬಿಡಾರ ಯಾರು ಹೌದಾ ಶಿ ವಾಸ್ ಸೋ ವೀಕ್ ದ ಪ್ಲೀಸ್ ಟರ್ನ್ ಆಫ್ ಯುವರ್ ಮೈಕ್ರೋಫೋನ್ಸ್ ಟರ್ನ್ ಆಫ್ ಯುವರ್ ಮೈಕ್ರೋಫೋನ್ಸ್ ಸಂಬಡಿ ಹ್ಯಾಸ್ ಓಕೆ ಅರ್ಥ ಆಯ್ತಾ ಸಿ She was not happy. She, why did she feel like in a hell? Because there was summer and dancing leaves outside, but she was so weak that she could not step out of her bedroom. Hasige bedroom ninda hora hoglikke aagta illa akige confined andre jailed anta artha jailinalli bandi adanga agide she was like limited aa room nalle ulud bitala simitalagidala hangagi akige manasige yatane aagta ide she was faint ಓಕೆ ಮುಂದೇನಾಗುತ್ತೆ ಆದ್ರೆ ಅಜ್ಜಿ ಬಿಡಂಗಿಲ್ಲ ಗಿಡ ಇರಕ್ಕೆ ಓಕೆ ಬಿಕಾಸ್ ಹರ್ ಹ್ಯಾಪಿನೆಸ್ ಲೈಸ್ ಇನ್ ಇಟ್ ಬಟ್ ಶಿ ಹ್ಯಾಡ್ ಹೆಲ್ಡ್ ಹರ್ ಪೀಸ್ ಟಿಲ್ ಶಿ ಫೆಲ್ಟ್ ಸ್ಟ್ರಾಂಗರ್ ಅಜ್ಜಿ ಎಲ್ಲಿವರೆಗೆ ಸುಮ್ಮಿದ್ಳು ಟಿಲ್ ಶಿ ಫೆಲ್ಟ್ ಸ್ಟ್ರಾಂಗರ್ ಮೈಯಾಗ ಒಂದ್ ಸ್ವಲ್ಪ ಶಕ್ತಿ ಬಂದಂಗ ಅನ್ಸುತ್ತಕ ನೋಡ್ರಿ ಬಟ್ ಶಿ ಹ್ಯಾಡ್ ಹೆಲ್ಡ್ ಹರ್ ಪೀಸ್ ಅಂಡರ್ಲೈನ್ ಹೋಲ್ಡ್ ಪೀಸ್ ಶಾಂತಿಯಿಂದ ಇರು ಸಮಾಧಾನದಿಂದ ಇರು ಎಲ್ಲಿವರೆಗೆ ಅಜ್ಜಿ ಸುಮ್ಮನಿದ್ರು ಅಂದ್ರೆ ಶಿ ಹ್ಯಾಡ್ ಹೆಲ್ಡ್ ಹರ್ ಪೀಸ್ ಟಿಲ್ ಶಿ ಫೆಲ್ಟ್ ಸ್ಟ್ರಾಂಗರ್ ಟಿಲ್ ಶಿ ಫೆಲ್ಟ್ ಸ್ಟ್ರಾಂಗರ್ ಟಿಲ್ ಇಸ್ ಯೂಸ್ಡ್ ಆಸ್ ಅ ಕಂಜಂಕ್ಷನ್ ಎಲ್ಲಿಯವರೆಗೆ ಅಂದ್ರೆ ಟಿಲ್ ಅಂದ್ರೆ ತನಕ ವರೆಗೆ ಎಲ್ಲಿವರೆಗೆ ಶಿ ಫೆಲ್ಟ್ ಸ್ಟ್ರಾಂಗರ್ ಟಿಲ್ ಶಿ ಫೆಲ್ಟ್ ಸ್ಟ್ರಾಂಗರ್ ಎಲ್ಲಿವರೆಗೆ ತನಗೆ ಸ್ವಲ್ಪ ಬಲ ಶಕ್ತಿ ಬಂದಂಗೆ ಅನ್ಸುತ್ತಕ ಸುಮ್ಮನಿದ್ಳು ಬಟ್ ದ ಡೇ ದ ಮೊಮೆಂಟ್ ಶಿ ಫೆಲ್ಟ್ ಸ್ಟ್ರಾಂಗರ್ ಯಾವ ಕ್ಷಣದ ನನಗಲ್ಲಿ ಶಕ್ತಿ ಬಂತು ಅನಿಸ್ತದೋ ಆಕೆ ಏನ್ ಮಾಡ್ತಾಳೆ ನೋಡ್ರಿ ಅಜ್ಜಿ ದೆನ್ ಶಿ ಸ್ಯಾಟ್ ಅಪ್ ಅಂಡ್ ಸೈಡ್ ಎದ್ದು ಕುಂತು ಹೇಳ್ಬಿಡ್ತಾಳೆ ಅಜ್ಜಿ ಏನ್ ಹೇಳ್ತಾಳೆ ಐ ವಿಲ್ ಲೈ ಹಿಯರ್ ನೋ ಲಾಂಗರ್ ಇನ್ ಮುಂದೆ ನಾ ಇಲ್ಲಿ ಇರಂಗಿಲ್ಲ ಐ ವಿಲ್ ಲೈ ಹಿಯರ್ ನೋ ಲಾಂಗರ್ ಇನ್ ಮುಂದೆ ನಾನು ಇರ್ಲಿಲ್ಲ ಇಲ್ಲಿ ಇರಲಲ್ಲೇ ಇನ್ನು ಮುಂದೆ ನಾನು ಇಲ್ಲಿ ಇರಲಾರೆ ಐ ವಿಲ್ ನಾಟ್ ಸ್ಟೇ ಹಿಯರ್ ಎನಿ ಲಾಂಗರ್ ಇನ್ನು ಮುಂದೆ ನಾ ಈ ರೂಮ್ನಾಗ ಇರಂಗಿಲ್ಲ ಅಂದ್ರೆ ಆಗ ಅಂಡ್ ಶಿ ಕಾಲ್ಡ್ ಫಾರ್ ಮೈ ಫಾದರ್ ಆಗ ತನ್ನ ಮಗನನ್ನ ಕರೆದಳು ಅಂದ್ರೆ ದ ಪೊಯೆಟ್ಸ್ ಫಾದರ್ ಅದಕ್ಕೆ ಕವಿ ಏನ್ ಬರೀತಾರೆ She called for my father. ನನ್ನ ಅಪ್ಪನನ್ನ ಕರೆಸಿದಳು ಕಾಲ್ಡ್ ಫಾರ್ ಅಪ್ಪನ ಕರೆಸಿದಳು ಯಾವಾಗ ದ ಮೊಮೆಂಟ್ ಶಿ ಫೆಲ್ಟ್ ಸ್ಟ್ರಾಂಗರ್ ಯಾವ ಕ್ಷಣ ತನ್ನಲ್ಲಿ ಮೈಯಲ್ಲಿ ಶಕ್ತಿ ಬಂದೈತೆ ಅಂತ ಅನಿಸುತ್ತೋ ಅವಳಿಗೆ ಶಿ ಕಾಲ್ಡ್ ಫಾರ್ ಮೈ ಫಾದರ್ ಅಂಡ್ ಟೋಲ್ಡ್ ಹಿಮ್ ಅನ್ಡಾಂಟೆಡ್ ತನ್ನ ಮಗನಿಗೆ ಹೇಳಬಿಡ್ತಾಳೆ ಮನೆಯ ಈಗ ಯಜಮಾನ ಅಪ್ಪ ಕವಿಯ ಅಪ್ಪ ಅವನಿಗೆ ಹೇಳ್ಬಿಡ್ತಾಳೆ ಟೋಲ್ಡ್ ಹಿಮ್ ಅನ್ಡಾಂಟೆಡ್ ಅನ್ಡಾಂಟೆಡ್ ಮೀನ್ಸ್ ವಿದೌಟ್ ಹೆಸಿಟೇಷನ್ ಯಾವ ಹೆದರಿಕೆ ಇಲ್ಲದೆ ಹೇಳ್ತಾಳೆ ಏನಂತ ಹೇಳ್ತಾರೆ ಸಂಕೋಚ ಇಲ್ಲ ಹೆದರಿಕೆ ಇಲ್ಲ ವಿದೌಟ್ ಹೆಸಿಟೇಷನ್ ಇಲ್ಲಿ ಕೊಡ್ತಾರ ನೋಡ್ರಿ ವಿದೌಟ್ ಹೆಸಿಟೇಷನ್ ಹಿಂಜರಿಕೆ ಇಲ್ಲದೆ ಸಂಕೋಚ ಇಲ್ಲದೆ ಹೇಳ್ತಾಳೆ ಏನಂತ ಹೇಳ್ತಾಳೆ ಮಗನಿಗೆ
that a house in a tree top was what she now wanted. Underline, a house in a tree top. Avala demand enagittu, yen bekanta ki iga? What did she want then? House in a tree top. ಗಿಡದ ಮೇಲೊಂದು ಮನೆ. ಗಿಡದ ಮೇಲೊಂದು ಮನೆ ಬೇಕು ಅಂತ ಮಗನಿಗೆ ಹೇಳ್ತಾಳೆ. ನನಗೇನ್ ಗೊತ್ತಿಲ್ಲ, ನಾನು ಗಿಡ ಇರಾಕ ಶಕ್ತಿ ಇಲ್ಲ, ಈಗ ಆಯ್ ನನ್ ಗಿಡದಾಗ ಇರಾಕ ಒಂದ್ ಮನೆ ಕಟ್ಟಕೊಡು ಅಂತ ಹೇಳಿ ಮಗನಿಗೆ ಹೇಳ್ತಾಳೆ. ಓಕೆ, ದಟ್ ಅ ಹೌಸ್ ಇನ್ ಅ ಟ್ರೀ ಟಾಪ್ ಇಸ್ ವಾಟ್ ಶಿ ನೌ ವಾಂಟೆಡ್. ಆಗ ಅಪ್ಪ ಹೇಳ್ತಾರೆ, ಮೈ ಡ್ಯಾಡ್ ನ್ಯೂ ಹಿಸ್ ವೈಟ್ ಬೋರ್ಡ್ ಮೊಬೈಲ್ ಪೆನ್ಸ್ ಲಾಕರ್ ಡಬ್ಬ್ಯಾಗ ಅದ ನೋಡ್, ಎರಡ್ ಮೂರ್ ಪೆನ್ ಅದ ನೋಡ್, ಎರಡ್ ರೆಡ್ ಅದಾವ, ಒಂದ್ ಬ್ಲೂ ಐದ್ ನೈತ್. ಓಕೆ, ಹಾಗಾದ್ರೆ ಈ ಪ್ರಶ್ನೆಯನ್ನು ಬಹಳ ಸಲ ಕೇಳಿದ್ದಾರೆ ಈಗಾಗಲೇ. ಮೈ ಕವಿ ಮತ್ತು ಅವನ ತಂದೆ ಅಜ್ಜಿಯ ಬಗ್ಗೆ ಹೇಗೆ ಪ್ರೀತಿಯನ್ನು ತೋರಿಸಿದ್ರು, ಅವನ ಬಗ್ಗೆ ಹೆಂಗ್ ಕಾಳಜಿ ಮಾಡಿದ್ರು ಅನ್ನೋ ಪ್ರಶ್ನೆ ಕೇಳ್ತಾರೆ. ಹೌ ಕ್ಯಾನ್ ಯು ಸೇ ದಟ್ ದ ಪೊಯೆಟ್ ಅಂಡ್ ದ ಪೊಯೆಟ್ ಅಂಡ್ ಹಿಸ್ ಫಾದರ್ ವರ್ ಕನ್ಸಿಡರೇಟ್ ಟುವರ್ಡ್ಸ್ ಗ್ರ್ಯಾನಿ, ಅಜ್ಜಿಯ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ರು ಕವಿ ಮತ್ತು ಅವನ ತಂದೆ ಅಂತ ಹೇಗೆ ಅವರು ಹೇಳ್ತೀರಿ, ಇದನ್ನ ಸಮರ್ಥಿಸಿ ಅನ್ನುವಂತ ಮಾತನ್ನ ಕೇಳ್ತಾರೆ. ಅದಕ್ಕೆ ಈಗಾಗಲೇ ಮೇಲ್ ನೋಡಿದೀವಿ ನಾವ, ವೆನ್ ಶಿ ವಾಸ್ ವೀಕ್, ವೆನ್ ಶಿ ವಾಸ್ ಇಲ್, ದೇ ಟುಕ್ ವೆರಿ ಗುಡ್ ಕೇರ್ ಆಫ್ ಹರ್, ದೇ ಟ್ರೀಟೆಡ್ ಹರ್ ವೆಲ್, ದೇ ಟಕ್ಡ್ ಹರ್ ಅಪ್ ವೆಲ್. ಇದೊಂದು ಪಾಯಿಂಟ್ ಅನ್ನ ನೋಡಿದೀವಿ. ಈಗ ಇನ್ನೊಂದು ಪಾಯಿಂಟ್ ಬರ್ತದೆ, ನೌ ದೇರ್ ಈಸ್ ಅನ್ ಅನ್ಯೂಶುವಲ್ ಡಿಮ್ಯಾಂಡ್. ನೋಡಿ, ಮೊದಲಿಗೆ ನೋಡಿದೀವಿ ನಾವ ಅನ್ಯೂಶುವಲ್ ಹ್ಯಾಬಿಟ್, ತುಂಬಾ ವಿಚಿತ್ರವಾದಂತ ಒಂದು ಹ್ಯಾಬಿಟ್ ಇದೆ ಹಾಕಿದೆ. ಅಂಡ್ ಅನ್ಯೂಶುವಲ್ ರಿಪ್ಲೈ, ಜನರ ಮಾತಿಗೆ ಉತ್ತರನೂ ಉಲ್ಟಾನೆ ಇತ್ತು, ಈಗ ಡಿಮ್ಯಾಂಡ್ ಇದೆ ಹಾಕಿದ ಹೊಸ ಬೇಡಿಕೆ, ಅದು ಕೂಡ ಅನ್ಯೂಶುವಲ್, ಯಾರು ಕೂಡ ಬಯಸಂಗಿಲ್ಲ ಇದನ್ನ ಸಾಮಾನ್ಯವಾಗಿ. ಅದಕ್ಕೆ ಆಕೆ ಬಯಸ್ತಾಳೆ, ಶಿ ಡಿಮ್ಯಾಂಡೆಡ್ ಹರ್ ಸನ್ ಟು ಬಿಲ್ಡ್ ಅ ಹೌಸ್ ಇನ್ ಅ ಟ್ರೀ ಟಾಪ್, ಗಿಡದ ಮೇಲೊಂದು ಮನೆ ಬೇಕು ಅಂತ ಮಗನಿಗೆ ಹೇಳ್ತಾಳೆ. ಮೈ ಡ್ಯಾಡ್ ನ್ಯೂ ಹಿಸ್ ಡ್ಯೂಟೀಸ್, ನನ್ನ ತಂದೆಗೆ ತನ್ನ ಕರ್ತವ್ಯ ಗೊತ್ತಿತ್ತು. ಹಿ ಸ್ಯಾಡ್, ತಂದೆ ಏನ್ ಹೇಳ್ತಾರೆ, ದಟ್ಸ್ ಆಲ್ ರೈಟ್, ಆಯ್ತು, ದಟ್ಸ್ ಆಲ್ ರೈಟ್, ಓಕೆ ಸರಿ, ದಟ್ಸ್ ಆಲ್ ರೈಟ್ ಮೀನ್ಸ್ ಸರಿ, ಯು ವಿಲ್ ಹ್ಯಾವ್ ವಾಟ್ ಯು ವಾಂಟ್ ಡಿಯರ್. ತನ್ನ ತಾಯಿಗೆ ಪ್ರೀತಿಯಿಂದ ಹೇಳ್ತಾನೆ ಮಗ, ದಟ್ಸ್ ಆಲ್ ರೈಟ್, ಯು ವಿಲ್ ಹ್ಯಾವ್ ವಾಟ್ ಯು ವಾಂಟ್ ಡಿಯರ್, ನಿಂಗೆ ಏನ್ ಬೇಕು ಅದ್ ನಿಂಗೆ ಸಿಗುತ್ತೆ, ಯು ಡೋಂಟ್ ವರಿ, ಸರಿ ಕಟ್ಟೋಣ, ಓಕೆ ದಟ್ಸ್ ಆಲ್ ರೈಟ್, ಬಿ ಹ್ಯಾಪಿ, ಯು ವಿಲ್ ಹ್ಯಾವ್ ವಾಟ್ ಯು ವಾಂಟ್, ನಿಂಗೇನ್ ಬೇಕೋ ಅದು ನಿಂಗೆ ಸಿಗುತ್ತೆ, ಯು ವಿಲ್ ಹ್ಯಾವ್ ವಾಟ್ ಯು ವಾಂಟ್, ಐ ವಿಲ್ ಸ್ಟಾರ್ಟ್ ವರ್ಕ್ ಟುನೈಟ್, ಇಂದ ರಾತ್ರಿನೇ ಕೆಲಸ ಶುರು ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ಇದೆ ನೋಡ್ರಿ ಮಗನಿಗೆ. ದೋ ದ ಮದರ್ಸ್ ದ ಗ್ರ್ಯಾಂಡ್ ಮದರ್ಸ್ ಡಿಮ್ಯಾಂಡ್ ವಾಸ್ ಕ್ವೈಟ್ ಅನ್ಯೂಶುವಲ್, ತುಂಬಾ ವಿಚಿತ್ರವಾದ ಬೇಡಿಕೆ ಇಟ್ಲು ಕೂಡ ಮಗ ಗೊತ್ತಿತ್ತು ತನ್ನ ತಾಯಿಗೆ ಗಿಡದ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಸೊ ಹಿ ಸ್ಯಾಡ್ ದಟ್ ಹಿ ವುಡ್ ಸ್ಟಾರ್ಟ್ ದ ವರ್ಕ್ ದಟ್ ನೈಟ್ ಇಟ್ಸೆಲ್ಫ್, ಆ ರಾತ್ರಿನೇ ಶುರು ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮುಂದೆ ನೋಡ್ರಿ, ವಿತ್ ಮೈ ಎಕ್ಸ್ಪರ್ಟ್ ಅಸಿಸ್ಟೆನ್ಸ್ ಹಿ ಸೂನ್ ಫಿನಿಶ್ಡ್ ದ ಚೋರ್. ಅಂಡ್ ಹೂ ಡು ಯು ಥಿಂಕ್ ದ ವರ್ಡ್ ಮೈ ರೆಫರ್ ಟು, ಇಲ್ಲಿ ಮೈ ಅಂದ್ರೆ ಯಾರು, ಪೋಯೆಟ್. ಹಂಗಾದ್ರೆ ಕೆಲಸ ಯಾರು ಶುರು ಮಾಡ್ತಾರೆ, ತಂದೆ, ಟು ಬಿಲ್ಡ್ ಅ ಹೌಸ್ ಇನ್ ಅ ಟ್ರೀ ಟಾಪ್, ಗಿಡದ ಮೇಲೊಂದು ಮನೆ ಕಟ್ಟಬೇಕಾಗಿದೆ. ವಿತ್ ಮೈ ಎಕ್ಸ್ಪರ್ಟ್ ಅಸಿಸ್ಟೆನ್ಸ್ ಹಿ ಸೂನ್ ಫಿನಿಶ್ಡ್ ದ ಚೋರ್, ನನ್ನ ಸಹಾಯದೊಂದಿಗೆ ಎಕ್ಸ್ಪರ್ಟ್ ಅಸಿಸ್ಟೆನ್ಸ್, ಕವಿ ಕೂಡ ಅದಕ್ಕೆ ಸಹಾಯ ಮಾಡ್ತಾರೆ. ಅಸಿಸ್ಟೆನ್ಸ್ ಮೀನ್ಸ್ ಹೆಲ್ಪ್, ಅಸಿಸ್ಟೆನ್ಸ್ ಮೀನ್ಸ್ ಹೆಲ್ಪ್, ಸಹಾಯ, ಕವಿಯ ನುರಿತ ಸಹಾಯದೊಂದಿಗೆ ಎಕ್ಸ್ಪರ್ಟ್. ಓಕೆ, ದ ಪೊಯೆಟ್ ವಾಸ್ ಎಕ್ಸ್ಪರ್ಟ್ ಇನ್ ಸಚ್ ಥಿಂಗ್ಸ್. ವಿತ್ ಮೈ ಎಕ್ಸ್ಪರ್ಟ್ ಅಸಿಸ್ಟೆನ್ಸ್ ಹಿ ಮೀನ್ಸ್ ಫಾದರ್, ದ ಪೊಯೆಟ್ಸ್ ಫಾದರ್, ಸೂನ್ ಫಿನಿಶ್ಡ್ ದ ಚೋರ್, ಚೋರ್ ಮೀನ್ಸ್ ಟಾಸ್ಕ್ ಅಂತ, ಚೋರ್ ಮೀನ್ಸ್ ವರ್ಕ್, ಚೋರ್ ನಹಿ ಹಿಂದಿ ಕಾ ಚೋರ್ ನಹಿ, ಇಟ್ಸ್ ಇಂಗ್ಲಿಷ್ ಚೋರ್, ಚೋರ್ ಮೀನ್ಸ್ ಟಾಸ್ಕ್, ಕೆಲಸವನ್ನ ತನ್ನ ಕಾರ್ಯವನ್ನ ಬಹುಬೇಗ ನಮ್ಮ ತಂದೆ ಮುಗಿಸಿದ್ರು ಅಂತ ಕವಿ ಬರೀತಾರೆ. ಓಕೆ, ವಿತ್ ಮೈ ಎಕ್ಸ್ಪರ್ಟ್ ಅಸಿಸ್ಟೆನ್ಸ್ ಹಿ ಸೂನ್ ಫಿನಿಶ್ಡ್ ದ ಚೋರ್, ಮೇಡ್ ಹರ್ ಅ ಟ್ರೀ ಹೌಸ್ ವಿತ್ ಅ ವಿಂಡೋಸ್ ಅಂಡ್ ಡೋರ್. ಏನನ್ನ ಕಟ್ತಾರೆ,
The poet's father built a tree house. Built a tree house with windows and a door. ಒಂದು ಬಾಗಿಲು ಮತ್ತು ಕಿಟಕಿಗಳಿರುವ ಒಂದು ಗಿಡದ ಮೇಲಿನ ಮನೆಯನ್ನ ಕಟ್ತಾರೆ, ಮರದ ಮೇಲೊಂದು ಮನೆಯನ್ನ ಕಟ್ತಾರೆ. ಈಗ ಅಜ್ಜಿ ಏನ್ ಮಾಡ್ಬೇಕು, ಗಿನ್ನ ಗಿಡ ಹತ್ತು ಪ್ರಶ್ನೆ ಇಲ್ಲ. ಶಿ ಡಸಂಟ್ ಶಿ ನೀಡ್ ನಾಟ್ ಗೋ ಕ್ಲೈಂಬ್ ಅಪ್ ಅಂಡ್ ಕ್ಲೈಂಬ್ ಡೌನ್ ಎವ್ರಿ ಡೇ. ಈಗ ಅಜ್ಜಿ ಮೂವ್ ಆಗ್ಬಿಟ್ಲೈಕ್ ಸಿ ಸೋ ಗ್ರಾನಿ ಮೂವ್ಡ್ ಆಫ್. ಗ್ರಾನಿ ಏನಾಗ್ಬಿಟ್ರು, ಫ್ರಮ್ ಹರ್ ಬೆಡ್ರೂಮ್ ಶಿ ಮೂವ್ಡ್ ಟು ದ ಹೌಸ್ ಇನ್ ಅ ಟ್ರೀ ಟಾಪ್. ಗಿಡದ ಮೇಲಿನ ಮನೆಗೆ ಶಿಫ್ಟ್ ಆಗ್ಬಿಡ್ತಾಳೆ. ಮೂವ್ ಮೀನ್ಸ್ ಶಿಫ್ಟ್, ಸ್ಥಳಾಂತರವಾಗುವ, ಅಲ್ಲೇ ಇರೋದು, ಅಲ್ಲೇ ಮಲಗೋದು, ಅಲ್ಲೇ ಆಗಿದೊಟ್ಟ ಲೈಫ್ ಅಲ್ಲೇ. ಸೋ ಗ್ರಾನಿ ಮೂವ್ಡ್ ಅಪ್ ಓಕೆ ಬಿಕಾಸ್ ನೌ ಶೀಸ್ ನೋಡ್ರಿ. ಅದಕ್ಕೆ ಕೊನೆ ಫಸ್ಟ್ ಲೈನ್ ಒಳಗೆ ಬರ್ತಾರ, ಫಸ್ಟ್ ಸಂಜೆ ಒಳಗ, ವೆನ್ ಶಿ ಲಾಸ್ಟ್ ಕ್ಲೈಂಬ್ಡ್ ಅ ಟ್ರೀ ಶಿ ವಾಸ್ 62. ಕೊನೆಯ ಸಲ ಗಿಡ ಏರಿದಾಗ 62 ವಯಸ್ಸು ಅಂತ ಬರ್ದಾರೆ. ಅಂದ್ರೆ ಇವಾಗ ಗಿಡ ಏರಂಗಿಲ್ಲಕ್ಕೆ. ನೌ ಶೀಸ್ ಲಿವಿಂಗ್ ಇನ್ ದ ಟ್ರೀ ಹೌಸ್, ಈಗ ಗಿಡದಲ್ಲಿನ ಬದುಕಾತಾಳಕ್ಕೆ. ಅದಕ್ಕೆ ಸೋ ಗ್ರಾನಿ ಮೂವ್ಡ್ ಅಪ್ ಅಂಡ್ ನೌ ಎವ್ರಿ ಡೇ, ಈಗ ಪ್ರತಿದಿನ ಏನ್ ಮಾಡ್ತೀನಿ ಅಂದ್ರೆ, ನೌ ಎವ್ರಿ ಡೇ ಐ ಕ್ಲೈಂಬ್ ಟು ಹರ್ ರೂಮ್ ವಿತ್ ಗ್ಲಾಸಸ್ ಅಂಡ್ ಟ್ರೇ. ಐ ದ ಪೋಯೆಟ್ ಕ್ಲೈಂಬ್ಸ್ ಟು ಹರ್ ಬೆಡ್ರೂಮ್, ಸಾರಿ ಹರ್ ರೂಮ್ ವಿತ್ ಗ್ಲಾಸಸ್ ಅಂಡ್ ಟ್ರೇ. ಗ್ಲಾಸ್ ಟ್ರೇ ತಗೊಂಡು ನಾನೇ ಏನ್ ಮಾಡ್ತೀನಿ, ಈಗ ಪ್ರತಿದಿನ ಆಕೆ ಮನೆಗೆ ಹೋಗ್ತೀನಿ, ಗಿಡದ ಮೇಲೆ ಗಿಡ ಏರಿ ಹೋಗ್ತೀನಿ ನಾನು. ಅಲ್ಲಿ ಆಕೆ ಆರಾಮ್ ಕುಂತಿರ್ತಾಳೆ. ಶಿ ಸಿಟ್ಸ್ ದೇರ್ ಇನ್ ಸ್ಟೇಟ್ ಓಕೆ. ಅವಳು ತುಂಬಾ ಆರಾಮಾಗಿ ವಿತ್ ಹ್ಯಾಪಿನೆಸ್ ಶಿ ಸಿಟ್ಸ್ ಇನ್ ದ ಟ್ರೀ ಹೌಸ್. ಟ್ರೀ ಹೌಸ್ ಅಲ್ಲಿ ಖುಷಿಯಿಂದ ಇರ್ತಾಳೆ. ಅಂಡ್ ಡ್ರಿಂಕ್ಸ್ ಶೆರ್ರಿ ವಿತ್ ಮೀ, ನನ್ನೊಂದಿಗೆ ಏನ್ ಕುಡಿತಾಳೆ ಅಜ್ಜಿ ಏನ್ ಮಾಡ್ತಾಳೆ. ದ ಪೋಯೆಟ್ ಅಂಡ್ ದ ಗ್ರಾನಿ ಟುಗೆದರ್ ಡ್ರಿಂಕ್ ಶೆರ್ರಿ, ಇಬ್ರು ಜೊತೆಗೆ ಜೊತೆಯಾಗಿ ಏನ್ ಕುಡಿದಾರೆ, ಶೆರ್ರಿ ಕುಡಿದಾರೆ. What do you mean by sherry? Wine. Sherry means yellow wine. Or brown colored wine. Okay, haladi athava kandu bannada ondu paniya peya. Okay, gothagutte nimge. Sherry andre namu sherry anta telkonbidu. Adre hanta sherry alri. Why do these people drink sherry? Now idana tappu artha apartha madkolangilla. Because they live in very cold areas, tumbane tampu pradeshadalli irodrinda they have to keep their body warm. Dehavanna yen madbekagutte bisi aagi ittkolbekagutte. So they adakkage yen martare andre naavu heng cha kudithivala alli jana yen martare andre hot drinks ana kudibekagutte. Nishe aagi jigadakalla idalla, it's not for nasha okay, it's not for euphoria, it's for their health. ಆರೋಗ್ಯಕ್ಕಾಗಿ ಕುಡಿತಾರೆ ಓಕೆ. ದೇ ಹ್ಯಾವ್ ಟು ಕುಡಿಲೇಬೇಕವರು. ಸೊ ಇನ್ ಆರ್ಡರ್ ಟು ಕೀಪ್ ದೇರ್ ಬಾಡಿ ವಾರ್ಮ್, ದೇಹವನ್ನ ಹೊರಗಿನ ಅತಿಯಾದ ಚಳಿಯಿಂದ ತಪ್ಪಿಸಿಕೊಳ್ಳಿಕ್ಕೆ ದೇ ಹ್ಯಾವ್ ಟು ಡ್ರಿಂಕ್ ಸಚ್ ಥಿಂಗ್ಸ್. ಅದಕ್ಕಾಗಿ ಕವಿ ಏನ್ ತಿಳ್ಕೋತಾರೆ, ದ ಪೋಯೆಟ್ ಗೆಟ್ಸ್ ಹರ್ ಗ್ಲಾಸಸ್ ಅಂಡ್ ಟ್ರೇ ಅಂಡ್ ಶರಿ ಅಂಡ್ ದೇ ಟುಗೆದರ್ ಸಿಟ್ ಅಂಡ್ ಡ್ರಿಂಕ್ ಶರಿ. ಇಬ್ರು ಕುಂತು ಶರಿಯನ್ನ ಕುಡಿತಾರೆ. ಆದ್ರೆ ಕವಿ ಹೆಂಗ್ ಈಗ ನೋಡ್ರಿ, ಆಕೆಯ ಸಂತೋಷಕ್ಕೆ ಪಾರವೇ ಇಲ್ಲ. ಅದಕ್ಕೆ ಎಂದ ಗಿಡ ಏರೋದಕ್ಕೆ ಸಾಧ್ಯ ಆಗ್ಲಿಲ್ಲೋ, ಎಂತ ಒಂದು ಬೇಡಿಕೆ ಇರ್ಲಿ ನೋಡ್ರಿ. ಶಿ ಡಿಮ್ಯಾಂಡೆಡ್ ಫಾರ್ ಅ ಹೌಸ್ ಇನ್ ಅ ಟ್ರೀ ಟಾಪ್ ಅಂಡ್ ಅಂಡ್ ಹರ್ ಸನ್ ಫುಲ್ಫಿಲ್ಡ್ ಹರ್ ಡಿಸೈರ್. ಅಂಡ್ ಅದಕ್ಕೆ ಕವಿ ಬರೀತಾರೆ, ಶಿ ಸಿಟ್ಸ್ ದೇರ್ ಇನ್ ಸ್ಟೇಟ್ ಅಂಡ್ ಡ್ರಿಂಕ್ ಶೆರಿ ವಿತ್ ಮೀ ಅಪ್ ಹೋಲ್ಡಿಂಗ್ ಹರ್ ರೈಟ್ ಟು ರಿಸೈಡ್ ಇನ್ ಅ ಟ್ರೀ. ಅದೇ ಅಪ್ ಹೋಲ್ಡಿಂಗ್ ಹರ್ ರೈಟ್, ಅಲ್ಲಿಗ ಅಷ್ಟು ಖುಷಿಯಿಂದ ಕುಂತು ಶರಿ ಕುಡಿಯುತ್ತಾ ತನ್ನ ಹಕ್ಕನ್ನ ಎತ್ತಿ ಹಿಡ್ದಾಳಂತ. ಅಪ್ ಹೋಲ್ಡ್ ಹರ್ ರೈಟ್, ಅಪ್ ಹೋಲ್ಡ್ ಎತ್ತಿ ಹಿಡಿ ತನ್ನ ಹಕ್ಕನ್ನ ಬಿಟ್ಕೊಡ್ಲಿಲ್ಲ. ಅಯ್ಯೋ ನನ್ಗೆ ವಯಸ್ಸಾಯ್ತು, ಇನ್ ಗಿಡ ಬಿಡ್ಬೇಕಾಗತ್ತೆ ಅಂತ ಮರಗ್ಲಿಲ್ಲ ಆಕಿ. ಹೌದಾ, ಅಪ್ ಹೋಲ್ಡಿಂಗ್ ಹರ್ ರೈಟ್, ತನ್ನ ಹಕ್ಕನ್ನ ಎತ್ತಿ ಹಿಡ್ತಾಳೆ. ಹಂಗಾರ ವಾಟ್ ಈಸ್ ಹರ್ ರೈಟ್, ವಾಟ್ ಈಸ್ ಹರ್ ರೈಟ್ ಸಮೇತ್. ಅಪ್ ಹೋಲ್ಡಿಂಗ್ ಹರ್ ರೈಟ್ ಟು ರಿಸೈಡ್ ಇನ್ ಅ ಟ್ರೀ, ಟು ರಿಸೈಡ್ ಇನ್ ಅ ಟ್ರೀ, ಗಿಡದಲ್ಲಿ ವಾಸಿಸೋದು ನನ್ನ ಹಕ್ಕು ಅಂತ ಜಗತ್ತಿಗೆಲ್ಲ ಸಾರಿ ಹೇಳ್ತಾ ಅವಳು ಖುಷಿಯಿಂದ ಬದುಕ್ತಾ ಇದ್ದಾಳೆ. ಅಂಡ್ ವಾಟ್ ಈಸ್ ಹರ್ ರೈಟ್ ನೌ, ಟು ರಿಸೈಡ್ ಇನ್ ಅ ಟ್ರೀ. ರಿಸೈಡ್ ಮೀನ್ಸ್ ಲಿವ್. ರಿಸೈಡ್ ಅನ್ನೋದ್ರೆ ಅಂದ್ರೆ ಏನ್ರಿ, ಲಿವ್ ವಾಸಿಸು.
ನಿಮ್ಗೆ 8th ಕ್ಲಾಸ್ ಅಲ್ಲಿ ಒಂದು ಶಬ್ದ ಬಂದಿತ್ತು ನೋಡ್ರಿ, ಒಂದು ಶಬ್ದ ಬಂದಿತ್ತು 8th ಒಳಗ, ರೆಸಿಡೆಂಟ್ ಅಂತೇಳಿ, ರೆಸಿಡೆಂಟ್ಸ್ ಆಫ್ ಪುಣೆ. ಓಕೆ, ಪುಣೆಯ ನಿವಾಸಿಗಳು. ಓಕೆ, ರೆಸಿಡೆಂಟ್, ರೆಸಿಡೆಂಟ್ ಅಂದ್ರೆ ನಿವಾಸಿ. ಓಕೆ, ನಿಮ್ಗೆ ಒಂದು ಪತ್ರ, ರಹವಾಸಿ ಪತ್ರ ತರಕ್ ಹೋಗ್ತಿರೋಣ್ರಿ ತಲಾಟಿ ಹತ್ರ, ರೆಸಿಡೆನ್ಶಿಯಲ್ ಸರ್ಟಿಫಿಕೇಟ್. ಹ್ಯಾವ್ ಯು ಹರ್ಡ್ ಆಫ್ ಸಚ್ ಥಿಂಗ್ಸ್? ರೆಸಿಡೆನ್ಶಿಯಲ್ ಸರ್ಟಿಫಿಕೇಟ್. ಓಕೆ, ಇಫ್ ಯು ಆರ್ ರೆಸಿಡೆಂಟ್ ಆಫ್ ಶಿರ್ಗಾಂವ್, ಇಫ್ ಯು ಆರ್ ಅ ರೆಸಿಡೆಂಟ್ ಆಫ್ ಶಿರ್ಗಾಂವ್, ಯು ವಿಲ್ ಗೆಟ್ ಅ ರೆಸಿಡೆನ್ಶಿಯಲ್ ಸರ್ಟಿಫಿಕೇಟ್. ಓಕೆ, ರಿಸೈಡ್ ಇಸ್ ಅ ವರ್ಬ್, ರೆಸಿಡೆಂಟ್ ಇಸ್ ಅ ನೌನ್, ರೆಸಿಡೆನ್ಶಿಯಲ್ ಇಸ್ ಅನ್ ಅಡ್ಜೆಕ್ಟಿವ್. ಓಕೆ, ಹಂಗಾದ್ರೆ ಇದು ಏನಪ್ಪಾ ಅಂದ್ರೆ, ದಟ್ ಇಸ್ ದೋ ಇಟ್ ಲುಕ್ಸ್ ವೆರಿ ಫನಿ, ಹ್ಯೂಮರಸ್ ಫಾರ್ ಆಲ್ ಆಫ್ ಅಸ್. ಅಜ್ಜಿಯ ಹಾಡು, ಅಜ್ಜಿಯ ಒಂದು ಜೀವನ ತುಂಬಾನೇ ಹ್ಯೂಮರಸ್, ಫನಿ ಅನ್ಸ್ಬೋದು, ಬಟ್ ಆಕೆ ಏನಪ್ಪಾ ಅಂದ್ರೆ, ಶಿ ಫೌಂಡ್ ಹರ್ ಫ್ಯಾಷನ್ ಅಂಡ್ ಶಿ ವಾಸ್ ಹ್ಯಾಪಿ. ತನ್ನ ವ್ಯಾಮೋಹ, ತನ್ನ ತುಡಿತವನ್ನ ಬಿಡ್ಲಿಲ್ಲ ಆಕೆ. ಅಂಡ್ ಸೋ ಶಿ ಈಸ್ ಲಿವಿಂಗ್ ಹ್ಯಾಪಿಲಿ ಇನ್ ಹರ್ ಟ್ರೀ ಹೌಸ್. ಓಕೆ, ಸೊ ಎನಿ ಡೌಟ್ಸ್? ಎಸ್, ನೋ ಸರ್, ನೋ ಸರ್. ಯಾ, ಓಕೆ, ವೆರಿ ಇಂಪಾರ್ಟೆಂಟ್ ಥಿಂಗ್. ಫಸ್ಟ್ ಇಂಪಾರ್ಟೆಂಟ್ ಕ್ವೆಶನ್ ಏನ್ ಬಂದು ಅಂದ್ರೆ, ಯು ಶುಡ್ ರೈಟ್ ದ ಸಮರಿ ಇನ್ ಡೀಟೇಲ್. ಓಕೆ, ಯು ಶುಡ್ ಬಿ ಏಬಲ್ ಟು ರೈಟ್ ದ ಸಮರಿ ಇನ್ ಡೀಟೇಲ್. ಸಿ, ಕ್ವೆಶನ್ ನಂಬರ್ 1 ಇಸ್ ಹಿಯರ್, ಸಮರೈಸ್ ಇನ್ ಯುವರ್ ಓನ್ ವರ್ಡ್ಸ್ ದ ಸಬ್ಸ್ಟೆನ್ಸ್ ಆಫ್ ದ ಪೋಯಮ್ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ. ಓಕೆ, ಇದು 4 ಅಂಕದ ಪ್ರಶ್ನೆ ಬರೀರಿ, ಇನ್ನು 2 ಪ್ರಶ್ನೆಗಳನ್ನ ಕೊಡ್ತೇನೆ, ಪ್ಲೀಸ್ ಟೇಕ್ ಟೈಮ್ ಡೌನ್. ಐ ವಿಲ್ ಗಿವ್ 2 ಮೋರ್ ಕ್ವೆಶ್ಚನ್ಸ್ ಟು ಆನ್ಸರ್ ಇನ್ ಡೀಟೇಲ್ ಫಾರ್ 4 ಮಾರ್ಕ್ಸ್. ಓಕೆ, ಓಕೆ, ಶಾಲ್ ವಿ ನೌ? ಯೆಸ್ ಸರ್. ಹಿಯರ್ ವಿ ಆರ್. ದ ಫಸ್ಟ್ ಕ್ವೆಶ್ಚನ್ ಈಸ್, ಈಗಾಗಲೇ 1 ಪ್ರಶ್ನೆ ಇದೆ, ಸಮರೈಸ್ ದ ಪೋಯಮ್ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ, ಅದನ್ನ ಒಂದು ಬರೀರಿ, ಸಮರೈಸ್ ದ ಪೋಯಮ್. ಓಕೆ, ಓಕೆ, ಸೆಕೆಂಡ್ ಕ್ವೆಶ್ಚನ್, ವಾಟ್ ಈಸ್ ಸೋ ಅನ್ಯೂಜುವಲ್, ವಾಟ್ ಈಸ್ ಅನ್ಯೂಜುವಲ್ ಆರ್ ವಾಟ್ ಈಸ್ ಸೋ ಅನ್ಯೂಜುವಲ್ ಅಬೌಟ್ ದ ಗ್ರಾನಿ ಇನ್ ದ ಪೋಯಮ್ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ. ನೋಡ್ರಿ, ಗ್ರ್ಯಾನಿಗೆ ಏನಂತಾರೆ, ಗ್ರ್ಯಾನಿ, ಗ್ರ್ಯಾಂಡ್ಮಾ, ಗ್ರ್ಯಾಂಡ್ ಮದರ್. ಓಕೆ, ವಾಟ್ ಈಸ್ ಸೋ ಅನ್ಯೂಜುವಲ್ ಅಬೌಟ್ ದ ಗ್ರ್ಯಾನಿ ಇನ್ ದ ಪೋಯಮ್ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ? ಪ್ಲೀಸ್ put an inverted comma on grandma climbs a tree. Grandma climbs a tree ಪದ್ಯದಲ್ಲಿ ಬರುವ ಅಜ್ಜಿಯ ಅನ್ಯೂಜುವಲ್, ಅನ್ಯೂಜುವಲ್ ಅಂದ್ರೆ ಆಡ್, ವಿಚಿತ್ರವಾದಂತಹ ಏನೇನಿದಾವೆ ಪಾಯಿಂಟ್ಗಳು ಅನ್ನೋದನ್ನ ಬರೀರಿ. ಓಕೆ, ಅನ್ಯೂಜುವಲ್ ಹ್ಯಾಬಿಟ್, ಅನ್ಯೂಜುವಲ್ ರಿಪ್ಲೈ, ಅನ್ಯೂಜುವಲ್ ಡಿಮ್ಯಾಂಡ್. ಓಕೆ, ಸೊ ಅದನ್ನ ಬರೀರಿ. ನೆಕ್ಸ್ಟ್ ಕ್ವೆಶ್ಚನ್, ದ ಪೋಯೆಟ್, ಸೆಕೆಂಡ್ ಕ್ವೆಶನ್ ಆರ್ ಥರ್ಡ್ ಯು ಕ್ಯಾನ್ ಥಿಂಕ್, ದ ಪೋಯೆಟ್ ಅಂಡ್ ಹಿಸ್ ಫಾದರ್, ದ ಪೋಯೆಟ್ ಅಂಡ್ ಹಿಸ್ ಫಾದರ್ ಬೋತ್ ವರ್ ಕನ್ಸಿಡರೇಟ್, CONSIDERATE. ಹೌ ಮೆನಿ ಸಿಲಾಬಲ್ಸ್ ಆರ್ ದೇರ್? Can you tell me how many syllables are there in the word considerate? 5. Yes, 4. Exactly. 5. Not 5. It's 4. Rate olag one there, last rate. Okay? Rate. One the syllable is there. Diphthong is the 8. Rate. Considerate, 4 syllables. How? Okay, sorry, question again. The poet and his father both were considerate towards grandmother. Towards grandmother. Full stop. Justify the statement. Okay? Ishtu enpa andre saaku. With anything you want to see, you want to ask, samvedalli kuda nodirthiri. Okay?
ಏನಾದರೂ ಡೌಟ್ಸ್ ಇದ್ರೆ ಯು ಕ್ಯಾನ್ ಆಸ್ಕ್ ಮೀ. ಒನ್ ಫಿಗರ್ ಆಫ್ ಸ್ಪೀಚ್ ಇಸ್ ದೇರ್, ನಾವೊಂದು ಹೋಮ್ವರ್ಕ್ ಕೊಡ್ತೇನೆ ನೋಡ್ರಿ. ರೈಟ್ 10 ಎಕ್ಸಾಂಪಲ್ಸ್ ಫಾರ್ ಸಿಮಿಲಿ, ರೈಟ್ 10 ಎಕ್ಸಾಂಪಲ್ಸ್ ಫಾರ್ ಸಿಮಿಲಿ. ಸಿಮಿಲಿ ಅಂದ್ರೆ ಯಾವ ಅಲಂಕಾರ ರೀ ಕನ್ನಡದಲ್ಲಿ? ಉಪಮಾ ಅಲಂಕಾರ. ಅಲ್ಲಿ ಯಾವ ಪದಗಳನ್ನ ಬಳಸಿರ್ತಾರ್ರಿ ಕಂಪೇರ್ ಮಾಡ್ಲಿಕ್ಕೆ? ಎರಡು ಶಬ್ದಗಳನ್ನ ಬಳಸಿರ್ತಾರ, ಲೈಕ್ ಮತ್ತು ಆಸ್ ಗಳನ್ನ ಬಳಸಿ ಹೋಲಿಕೆ ಮಾಡ್ತಾರೆ. ಓಕೆ, ಎಸ್. ಅದ್ರ ಬಗ್ಗೆ ನಾವು ಮತ್ತೊಂದು ದಿವಸ ಚರ್ಚೆ ಮಾಡೋಣ. ವೆನ್ ವಿ ಆರ್ ಡಿಸ್ಕಸಿಂಗ್ ದ ಫಿಗರ್ಸ್ ಆಫ್ ಸ್ಪೀಚ್, ವೆನ್ ವಿ ಆರ್ ಸ್ಟಡಿಂಗ್ ಪೊಯೆಟ್ರಿ, ವಿ ಶುಡ್ ಬಿ ಅವೇರ್ ಆಫ್ ಪೊಯೆಟಿಕ್ ಡಿವೈಸಸ್. ಕವಿಗಳು ಬಳಸುವಂತಹ ಕಾವ್ಯಾಲಂಕಾರಗಳನ್ನ ನಾವು ತಿಳ್ಕೊಳ್ಬೇಕು. ಓಕೆ, ಏನಾದ್ರು ಡೌಟ್ಸ್ ಇದ್ರೆ ಕೇಳ್ರಿ. ಅದರ್ವೈಸ್ ಐ ಆಮ್ ಗೋಯಿಂಗ್ ಟು ಫಿನಿಶ್ ಇಟ್ ಆಫ್ ಸೊ ದಟ್ ಐ ಕ್ಯಾನ್ ಕಂಟಿನ್ಯೂ ವಿತ್ 9th ಕ್ಲಾಸ್. ಎನಿ ಡೌಟ್ಸ್? ಇಲ್ಲಲ್ಲ. ಟುಮಾರೋ ವಿ ವಿಲ್ ಹ್ಯಾವ್ ಅ ಡಿಸ್ಕಷನ್ ಅಂಡ್ ಬಿ ರೆಡಿ ವಿತ್ ಯುವರ್ ಆನ್ಸರ್ಸ್ ಟು ಪ್ರೆಸೆಂಟ್ ಬಿಫೋರ್ ಮಿ. ಓಕೆ, ಸಿ ಯು ಟುಮಾರೋ. ಟಿಲ್ ದೆನ್ ಗುಡ್ ಬೈ. ಓಕೆ ಸರ್. ಓಕೆ.